Good morning, dear students. Welcome to Biology CET class. In this session, we are going to study few questions of the chapter Cell, the Unit of Life. Firstly, cell andre yenu anta heli namagellarigu gottide. Cell is a structural unit of life. Structural and the functional unit of life. This is a fundamental structure. All living organisms composed of cells. So unicellular organisms composed of single cell and multicellular organisms mainly made up of many number of cells, more than two number of cells. So cells, they exhibit different shapes. They are cuboidal, columnar, tall, spherical, oval, etc. And size also varies. In the function of the cells also varies. They exhibit specific functions. And we are going to study the questions one by one. So question number one, Nodi, match the column first with column second and select the correct option from the codes given below. So column 1 alli scientist name anna kottidare, column 2 alli so our contributions anna kottidare, so we have to match them. A alli en kottidare, Leeuwenhoek, Antony von Leeuwenhoek. So ivaru en discover madidro, so he first saw the or described a living cells. So Leeuwenhoek avaru first saw and described a living cell. Living cell in a first observe madidru and describe madidru. B nodi, Robert Brown. Yavadakke match agutte? Robert Brown discovered the nucleus. 3 ge match agutte. And Sheldon. So he is a botanist and ivaru en propose madtare, all plants are composed of different kind of cells. So, fourth one is match agate. And Schwann, DLE Schwann kottidare. So, this is matched to the second one. He is a zoologist and he studied the animal cells under the microscope. And he explained that animal cell bounded by a thin membrane. And along with that, he also observed the plant cells and he explained that the cell wall is unique to plant cells. Cell wall plant cell galalli matra kandu barutte ant helibittu ivaru describe maartare. So ee ella option galu correct agi match agirodu yadu? A option. So correct answer is A. Next question. Cell theory was formulated by. So Sheldon, Matthew Sheldon was a botanist. He studied the plant cells under the microscope. Various plant cells in a study madtare. And Schwann scientist is a zoologist. He studied the animal cells. And both together formulated a theory called the cell theory. Cell theory na propose madtare. So, A answer is the correct one. Sheldon and Schwann formulated the cell theory. No, B option yake wrong agutte andre. Robert Hooke, he coined the term cell. Cell anno word anna coin maartare. So, he is not formulated the cell theory. So, agagi wrong option agutte. You know, Antony von Leeuwenhoek, C option alli kottirodu Leeuwenhoek. This is also wrong because Leeuwenhoek first described and saw the living cell. Living cell na first observe maartare hage describe maartare, so hagagi avaru kuda alla. This is also wrong. D also wrong option. Then third question. Omnis cellula e cellulae andre eno? That is, new cells arise from pre-existing cells. This statement was given by.
ಸೊ ಆಮ್ನಿ ಸೆಲ್ಯುಲರ್ ಇ ಸೆಲ್ಯುಲರ್ ಅಂದರೆ ನ್ಯೂ ಸೆಲ್ಸು ಪ್ರೀ ಎಕ್ಸಿಸ್ಟಿಂಗ್ ಮೀನ್ಸ್ ಆಲ್ರೆಡಿ ಎಕ್ಸಿಸ್ಟ್ ಆಗಿರುವಂಥ ಸೆಲ್ಲಿಂದ ಅರೈಸ್ ಆಗುತ್ತೆ ಅನ್ನೋ ಸ್ಟೇಟ್ಮೆಂಟನ್ನು ಯಾರು ಕೊಟ್ಟರು ಅಂತ ಹೇಳಿಬಿಟ್ಟು ಫೈಂಡ್ ಔಟ್ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಶಿಲ್ಡನ್ ಆ್ಯಂಡ್ ಶ್ವಾನ್ ದೇ ಫಾರ್ಮುಲೇಟೆಡ್ ದ ಸೆಲ್ ಥಿಯರಿ. ಸೊ ದಿಸ್ ಈಸ್ ರಾಂಗ್ ಆಪ್ಷನ್. ಆ್ಯಂಡ್ ಬಿ ನೋಡಿ, ರುಡಾಲ್ಫ್ ವಿರ್ಚೋ ಹೀ ಫಾರ್ಮುಲೇಟೆಡ್ ಆ್ಯಂಡ್ ಹೀ ಫೈನಲಿ ಮಾಡಿಫೈಡ್ ದ ಸೆಲ್ ಥಿಯರಿ. ಸೆಲ್ ಥಿಯರಿನ ಮಾಡಿಫೈ ಮಾಡ್ತಾರೆ. ಇವರು ಏನಂತ ಎಕ್ಸ್ಪ್ಲೇನ್ ಮಾಡ್ತಾರೆ, ಆಲ್ ಲಿವಿಂಗ್ ಆರ್ಗ್ಯಾನಿಸಮ್ಸ್ ಆರ್ ಕಂಪೋಸ್ಡ್ ಆಫ್ ಸೆಲ್ಸ್. ಎಲ್ಲ ಲಿವಿಂಗ್ ಆರ್ಗ್ಯಾನಿಸಮ್ಸು ಕೂಡ ಸೆಲ್ಸ್ಗಳಿಂದ ಮಾಡಲ್ಪಟ್ಟಿರುತ್ತೆ. ಆ್ಯಂಡ್ ಆರ್ಗ್ಯಾನಿಸಮ್ಸು ಸೆಲ್ಗಳಷ್ಟೇ ಅಲ್ಲ, ಸೆಲ್ನ ಪ್ರಾಡಕ್ಟ್ಸ್ಗಳನ್ನು ಕೂಡ ಕೆಲವೊಂದು ಆರ್ಗ್ಯಾನಿಸಮ್ಸು ಹೊಂದಿರುತ್ತೆ. ಪ್ರಾಡಕ್ಟ್ಸ್ ಅಂದ್ರೇನು? ಟಿಶ್ಯೂಸ್ ಆಗಿರ್ಬೋದು, ಆರ್ಗನ್ಸ್ ಆಗಿರ್ಬೋದು, ಲೈಕ್ ದಟ್. ಆ್ಯಂಡ್ ಹೀ ಆಲ್ಸೋ ಸೆಡ್ ದಟ್ ಆಲ್ ಸೆಲ್ಸ್ ಆರ್ ಅರೈಸ್ಡ್ ಫ್ರಮ್ ಪ್ರೀ ಎಕ್ಸಿಸ್ಟಿಂಗ್ ಸೆಲ್ಸ್. ಅದನ್ನು ಇವ್ರು ಏನಂತ ಹೇಳಿದ್ದಾರೆ, ಆಮ್ನೀಸ್ ಸೆಲ್ಯುಲ ಇ ಸೆಲ್ಯುಲೆ ಅಂತ ಹೇಳಿಬಿಟ್ಟು ಹೇಳಿದ್ದಾರೆ. ಸೊ ದಿಸ್ ವಾಸ್ ಗೀವನ್ ಬೈ ಸ್ಟೇಟ್ಮೆಂಟ್ ವಾಸ್ ಗೀವನ್ ಬೈ ರುಡಾಲ್ಫ್ ವಿರ್ಚೋ. ಸೊ ಬಿ ಆಪ್ಷನ್ ಇಸ್ ಅ ಕರೆಕ್ಟ್ ಆನ್ಸರ್. ಇನ್ನು ಸಿ ಆನ್ಸರ್ ಆಪ್ಷನ್ ರಾಂಗ್ ಆಗುತ್ತೆ, ಯಾಕೆಂದರೆ ರಾಬರ್ಟ್ ಬ್ರೌನ್ ಹೀ ಡಿಸ್ಕವರ್ಡ್ ದ ನ್ಯೂಕ್ಲಿಯಸ್. ರಾಬರ್ಟ್ ಕಾಯಿನ್ಡ್ ದ ಸೆಲ್ ಟರ್ಮ್ ಸೆಲ್ನ ಕಾಯಿನ್ ಮಾಡ್ತಾರೆ. ಸೊ ಡಿ ಆಪ್ಷನ್ ಕೂಡ ರಾಂಗ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ವಾಟ್ ಈಸ್ ಟ್ರೂ ಅಬೌಟ್ ಜೆನೆಟಿಕ್ ಮೆಟೀರಿಯಲ್ ಆಫ್ ಪ್ರೊಕ್ಯಾರಿಯೋಟಿಕ್ ಸೆಲ್? ಸೊ ಡಿಪೆಂಡ್ ಆನ್ ದ ಸೆಲ್ ಸ್ಟ್ರಕ್ಚರ್ ದೇ ಆರ್ ಕ್ಯಾಟಗರೈಸ್ಡ್ ಇನ್ ಟು ಪ್ರೊಕ್ಯಾರಿಯೋಟಿಕ್ ಸೆಲ್ ಆ್ಯಂಡ್ ದ ಯೂಕ್ಯಾರಿಯೋಟಿಕ್ ಸೆಲ್. ಸೊ ಇಲ್ಲಿ ಏನು ಕ್ವೆಶನ್ ಕೇಳಿದ್ದಾರೆ, ವಾಟ್ ಈಸ್ ಟ್ರೂ ಅಬೌಟ್ ಜೆನೆಟಿಕ್ ಮೆಟೀರಿಯಲ್ ಆಫ್ ಅ ಪ್ರೊಕ್ಯಾರಿಯೋಟಿಕ್ ಸೆಲ್? ಸೊ ಪ್ರೊಕ್ಯಾರಿಯೋಟಿಕ್ ಸೆಲ್ಲಿನ ಜೆನೆಟಿಕ್ ಮೆಟೀರಿಯಲ್ಗೆ ಸಂಬಂಧಪಟ್ಟ ಹಾಗೆ ಯಾವ ಸ್ಟೇಟ್ಮೆಂಟ್ಗಳು ಟ್ರೂ ಆಗಿದೆ ಅಂಥೇಳಿ ಫೈಂಡ್ ಔಟ್ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಪ್ರೊಕ್ಯಾರಿಯೋಟಿಕ್ ಸೆಲ್ ಮೇನ್ಲಿ ದೇ ಕನ್ಸಿಸ್ಟ್ ಆಫ್ ಪ್ರಿಮಿಟಿವ್ ಟೈಪ್ ಆಫ್ ಜೆನೆಟಿಕ್ ಮೆಟೀರಿಯಲ್. ಪ್ರಿಮಿಟಿವ್ ಟೈಪ್ ಆಫ್ ಜೆನೆಟಿಕ್ ಮೆಟೀರಿಯಲ್ ಇರುತ್ತೆ. ನ್ಯೂಕ್ಲಿಯಸ್ ಮೀನ್ಸ್ ದ ಕ್ರೋಮೋಸೋಮ್ಸ್ ಆಫ್ ದ ಜೆನೆಟಿಕ್ ಮೆಟೀರಿಯಲ್ ಡು ನಾಟ್ ಬೌಂಡ್ ಬೈ ದ ನ್ಯೂಕ್ಲಿಯಾರ್ ಮೆಂಬ್ರೇನ್. ಆ್ಯಂಡ್ ಇನ್ ವೈಸ್ ವರ್ಸ ದ ಯುಕ್ಯಾರಿಯೋಟಿಕ್ ಸೆಲ್ಸ್ ದ ಕನ್ಸಿಸ್ಟ್ ಆಫ್ ವೆಲ್ ಡಿಫೈನ್ಡ್ ನ್ಯೂಕ್ಲಿಯಸ್, ನ್ಯೂಕ್ಲಿಯಾರ್ ಮೆಂಬ್ರೇನ್ ಇರುತ್ತೆ. ಸೊ ಇಲ್ಲಿ ಎ ಆಪ್ಷನ್ ನೋಡೋಣ, ಲ್ಯಾಕ್ಸ್ ಹಿಸ್ಟೋನ್ಸ್. ಎಸ್, ದ ಜೆನೆಟಿಕ್ ಮೆಟೀರಿಯಲ್ ಡು ನಾಟ್ ಅಸೋಸಿಯೇಟೆಡ್ ವಿತ್ ದ ಹಿಸ್ಟೋನ್ ಪ್ರೋಟೀನ್ಸ್. ಹಿಸ್ಟೋನ್ ಪ್ರೋಟೀನ್ಸ್ ಇರೋದಿಲ್ಲ, ಹಾಗಾಗಿ ದಿಸ್ ಸ್ಟೇಟ್ಮೆಂಟ್ ಈಸ್ ಕರೆಕ್ಟ್ ಒನ್. ಈ ಸ್ಟೇಟ್ಮೆಂಟು ಕರೆಕ್ಟ್ ಆಗಿದೆ. ಸೊ ನೆಕ್ಸ್ಟ್ ಸ್ಟೇಟ್ಮೆಂಟ್ ನೋಡಿ, ನಾಟ್ ಎನ್ವಲಪ್ಡ್ ಬೈ ನ್ಯೂಕ್ಲಿಯರ್ ಮೆಂಬ್ರೇನ್. ಎಸ್, ಪ್ರಿಮಿಟಿವ್ ಟೈಪ್ ಆಫ್ ಕ್ಯಾರಿಯೋಟೈಪ್ ಅಂತ ಅಂದರೆ ಪ್ರಿಮಿಟಿವ್ ಟೈಪ್ ಆಫ್ ಜೆನೆಟಿಕ್ ಮೆಟೀರಿಯಲ್ ಇದೆ, ನ್ಯೂಕ್ಲಿಯರ್ ಮೆಂಬ್ರೇನು ಬೌಂಡ್ ಆಗಿಲ್ಲ, ಸೊ ಎನ್ವಲಪ್ ಆಗಿಲ್ಲ. ಇದು ಕೂಡ ಸ್ಟೇಟ್ಮೆಂಟು ಟ್ರೂ ಆಗಿದೆ. ಸಿ ಆಪ್ಷನ್ ನೋಡಿ, ಕಂಪೋಸ್ಡ್ ಆಫ್ ಅ ಸಿಂಗಲ್ ಸರ್ಕ್ಯುಲರ್ ಡಿ ಎನ್ ಎ ಮಾಲಿಕ್ಯೂಲ್. ಎಸ್, ದಿಸ್ ಈಸ್ ಆಲ್ಸೋ ಟ್ರೂ. ಜೆನೆಟಿಕ್ ಮೆಟೀರಿಯಲ್ ಏನಿರುತ್ತೆ ಇಲ್ಲಿ, ಸಿಂಗಲ್ ಸರ್ಕ್ಯುಲರ್ ಡಿ ಎನ್ ಎ ಮಾಲಿಕ್ಯೂಲ್ ಇರುತ್ತೆ. ಸೊ ಅದು ಕೂಡ ಕರೆಕ್ಟ್ ಆಗಿದೆ. ಸೊ ಹಾಗಾಗಿ ಈ ಮೂರು ಸ್ಟೇಟ್ಮೆಂಟ್ಗಳು ಟ್ರೂ ಆಗಿರೋದ್ರಿಂದ ಏನಂತ ನಾವು ಸೆಲೆಕ್ಟ್ ಮಾಡ್ತೀವಿ, ಡಿ ಆಪ್ಷನ್, ಆಲ್ ಆಫ್ ದೀಸ್ ಸೆಲೆಕ್ಟ್ ಮಾಡ್ತೀವಿ. ನೋಡಿ, ದಿಸ್ ಇಸ್ ದ ಜೆನೆಟಿಕ್ ಮೆಟೀರಿಯಲ್ ಆಫ್ ದ ಪ್ರೊಕ್ಯಾರಿಯೋಟಿಕ್ ಸೆಲ್. ಬ್ಯಾಕ್ಟೀರಿಯಲ್ ಸೆಲ್ ರೆಪ್ರೆಸೆಂಟ್ಸ್ ದ ಪ್ರೊಕ್ಯಾರಿಯೋಟಿಕ್ ಸೆಲ್. ಸೊ ಹಿಯರ್ ದಿಸ್ ಇಸ್ ದ ಜೆನೆಟಿಕ್ ಮೆಟೀರಿಯಲ್ ಆ್ಯಂಡ್ ಡು ನಾಟ್ ಪೊಸೆಸಸ್ ದ ಹಿಸ್ಟೋನ್ ಪ್ರೋಟೀನ್ಸ್. ಆ್ಯಂಡ್ ಇಲ್ಲಿ ನ್ಯೂಕ್ಲಿಯರ್ ಮೆಂಬ್ರೇನ್, ಯಾವುದೇ ಒಂದು ಲಿಮಿಟಿಂಗ್ ಮೆಂಬ್ರೇನ್ ಇಲ್ಲ ಜೆನೆಟಿಕ್ ಮೆಟೀರಿಯಲ್ನ ಸುತ್ತ. ಆ್ಯಂಡ್ ಇದು ಸಿಂಗಲ್ ಸರ್ಕ್ಯುಲರ್ ಡಿ ಎನ್ ಎನ ಹೊಂದಿದೆ. ಸೊ ದಿಸ್ ಇಸ್ ದ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಅಬೌಟ್ ದ ಜೆನೆಟಿಕ್ ಮೆಟೀರಿಯಲ್ ಆಫ್ ಅ ಪ್ರೊಕ್ಯಾರಿಯೋಟಿಕ್ ಸೆಲ್. ಸೊ ಹಾಗಾಗಿ ಏನಂತ ಸೆಲೆಕ್ಟ್ ಮಾಡ್ತೀವಿ, ಡಿ ಆಪ್ಷನ್ ಇಸ್ ದ ಕರೆಕ್ಟ್ ಒನ್. ಸೊ ಆಲ್ ಆಫ್ ದೀಸ್. ದೆನ್ ನೆಕ್ಸ್ಟ್ ಕ್ವೆಶನ್, ವಾಟ್ ಈಸ್ ಟ್ರೂ ಅಬೌಟ್ ಫ್ಲೂಯಿಡ್ ಮೊಸಾಯಿಕ್ ಮಾಡೆಲ್? ಫ್ಲೂಯಿಡ್ ಮೊಸಾಯಿಕ್ ಮಾಡೆಲ್ ವಿಚ್ ಇಸ್ ಪ್ರಪೋಸ್ಡ್ ಬೈ ದ ಸೈಂಟಿಸ್ಟ್ ದ ಸಿಂಗರ್ ಆ್ಯಂಡ್ ನಿಕೋಲ್ಸನ್. ಫ್ಲೂಯಿಡ್ ಮೊಸಾಯಿಕ್ ಮಾಡೆಲನ್ನು ಸಿಂಗರ್ ಮತ್ತು ನಿಕೋಲ್ಸನ್ ಅನ್ನುವಂಥ ಇಬ್ಬರು ಸೈಂಟಿಸ್ಟು
ಏನು ಮಾಡ್ತಾರೆ, ಪ್ರಪೋಸ್ ಮಾಡ್ತಾರೆ. ದಿಸ್ ಈಸ್ ರಿಗಾರ್ಡಿಂಗ್ ದ ಪ್ಲಾಸ್ಮಾ ಮೆಂಬ್ರೇನ್, ಸಿಂಗರ್ ಆ್ಯಂಡ್ ನಿಕೋಲ್ಸನ್. ಸಿಂಗರ್ ಆ್ಯಂಡ್ ನಿಕೋಲ್ಸನ್, ಹಿ ಅಕಾರ್ಡಿಂಗ್ ಟು ದೆಮ್ ದ ಪ್ರೋಟೀನ್ಸ್ ಆರ್ ಎಂಬೆಡೆಡ್ ಎಟ್ ದ ಪ್ಲೇಸಸ್ ಇನ್ ಫಾಸ್ಫೋಲಿಪಿಡ್ ಬೈ ಲೇಯರ್. ಇಲ್ಲಿ ಕೆಳಗೆ ಕೊಟ್ಟಿರುವಂಥ ಡಯಾಗ್ರಾಮ್ನ ಕ್ಲೂ ಆಗಿ ತಗೊಂಡು ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ದಿಸ್ ಇಸ್ ದ ಫಾಸ್ಫೋಲಿಪಿಡ್ ಬೈ ಲೇಯರ್. ದಿಸ್ ಈಸ್ ದ ಫಾಸ್ಫೋಲಿಪಿಡ್ ಬೈ ಲೇಯರ್, ದ ಹೆಡ್ ಎಕ್ಸ್ಪೋಸಿಂಗ್ ಟುವರ್ಡ್ಸ್ ದ ಅಕ್ವಿಯಸ್ ಮೀಡಿಯಂ, ಮೀನ್ಸ್ ದಿಸ್ ಇಸ್ ದ ಹೈಡ್ರೋಫಿಲಿಕ್ ಹೆಡ್ ಆ್ಯಂಡ್ ದಿಸ್ ಇಸ್ ದ ಹೈಡ್ರೋಫೋಬಿಕ್ ಟೈಲ್ ದಟ್ ಪ್ರಾಜೆಕ್ಟ್ಸ್ ಇನ್ನರ್ ಸೈಡ್ ಆಫ್ ದ ಲಿಪಿಡ್ ಬೈ ಲೇಯರ್. ಸೊ ಲಿಪಿಡಿನ ಟೂ ಲೇಯರಲ್ಲಿ ಪ್ರೋಟೀನ್ಸು ಎಂಬೆಡೆಡ್ ಆಗಿರುತ್ತೆ. ಕೆಲವೊಂದು ಪಾರ್ಷಿಯಲಿ ಎಂಬೆಡ್ ಆಗಿರುತ್ತೆ, ಇನ್ನು ಕೆಲವೊಂದು ಕಂಪ್ಲೀಟ್ಲಿ ಎಂಬೆಡೆಡ್ ಆಗಿರುತ್ತೆ. ಅಂಥದ್ದು ಮೆಂಬ್ರೇನ್ ಚಾನಲನ್ನು ಫಾರ್ಮೇಷನ್ ಮಾಡುತ್ತೆ. ಆ್ಯಂಡ್ ಇನ್ನು ಕೆಲವೊಂದು ಪ್ರೋಟೀನ್ಗಳು ಸರ್ಫೇಸಲ್ಲಿ ಇರುತ್ತೆ, ಇದನ್ನ ಪೆರಿಫೆರಲ್ ಪ್ರೋಟೀನ್ಸ್ ಅಂಥೇಳಿ ಕರಿತೀವಿ. ಸೊ ಹೀಗೆ ಪ್ರೋಟೀನ್ಸ್ ಆರ್ ಎಂಬೆಡೆಡ್ ಎಟ್ ಪ್ಲೇಸಸ್ ಇನ್ ದ ಫಾಸ್ಫೋಲಿಪಿಡ್ ಬೈ ಲೇಯರ್. ಸೊ ದಿಸ್ ಸ್ಟೇಟ್ಮೆಂಟ್ ಈಸ್ ಟ್ರೂ. ಸೊ ಹಾಗಾಗಿ ಯಾವ ಆಪ್ಷನ್ನ ಕರೆಕ್ಟ್ ಮಾಡ್ತೀವಿ, ಡಿ ಆಪ್ಷನ್ನ ಸೆಲೆಕ್ಟ್ ಮಾಡ್ತೀವಿ. ದೆನ್ ಇನ್ನು ಉಳಿದಿರೋ ಆಪ್ಷನ್ಸ್ ಎಲ್ಲ ರಾಂಗ್ ಆಗುತ್ತೆ. ಯಾಕೆ? ಫಾಸ್ಫೋಲಿಪಿಡ್ ಲೇಯರ್ ಈಸ್ ಸ್ಯಾಂಡ್ವಿಚ್ಡ್ ಬಿಟ್ವೀನ್ ಪ್ರೋಟೀನ್ ಲೇಯರ್. ಸೊ ದಿಸ್ ಈಸ್ ರಾಂಗ್ ಬಿಕಾಸ್ ಪ್ರೋಟೀನ್ಸ್ ಆರ್ ಎಂಬೆಡೆಡ್ ವಿತ್ ಇನ್ ದ ಫಾಸ್ಫೋಲಿಪಿಡ್ ಬೈ ಲೇಯರ್. ಬಿ ಆಪ್ಷನ್ ಕೂಡ ರಾಂಗ್ ಆಗುತ್ತೆ, ಯಾಕೆಂದರೆ ಫಾಸ್ಫೋಲಿಪಿಡ್ ಮಾನೋ ಲೇಯರ್ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ದಿಸ್ ಈಸ್ ರಾಂಗ್. ಇನ್ ಸಿ ಆಪ್ಷನ್ ಯಾಕೆ ರಾಂಗ್ ಆಗುತ್ತೆ ಅಂದರೆ ಫಾಸ್ಫೋಲಿಪಿಡ್ ಬೈ ಲೇಯರ್ ಈಸ್ ಪ್ರೆಸೆಂಟ್ ಆನ್ ಟಾಪ್ ಆಫ್ ಅ ಪ್ರೋಟೀನ್ ಲೇಯರ್. ಪ್ರೋಟೀನ್ ಲೇಯರಿನ ಮೇಲ್ಭಾಗದಲ್ಲಿ ಫಾಸ್ಫೋಲಿಪಿಡ್ ಬೈ ಲೇಯರ್ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ದಿಸ್ ಈಸ್ ರಾಂಗ್ ಬಿಕಾಸ್ ಪ್ರೋಟೀನ್ಸ್ ಆರ್ ಎಂಬೆಡೆಡ್ ಎಟ್ ಪ್ಲೇಸಸ್ ಇನ್ ಫಾಸ್ಫೋಲಿಪಿಡ್ ಬೈ ಲೇಯರ್. ಫಾಸ್ಫೋಲಿಪಿಡ್ನ ಬೈ ಲೇಯರಲ್ಲಿ ಪ್ರೋಟೀನ್ಸು ಕೆಲವೊಂದು ಪ್ಲೇಸಸ್ಸಲ್ಲಿ ಏನಾಗಿರುತ್ತೆ, ಎಂಬೆಡೆಡ್ ಆಗಿರುತ್ತೆ. ಕೆಲವೊಂದು ಪಾರ್ಷಿಯಲಿ ಎಂಬೆಡೆಡ್ ಆಗಿರುತ್ತೆ, ಇನ್ನು ಕೆಲವೊಂದು ಪ್ರೋಟೀನ್ಸು ಕಂಪ್ಲೀಟ್ಲಿ ಎಂಬೆಡೆಡ್ ಆಗಿರುತ್ತೆ. ಸೊ ಡಿ ಆಪ್ಷನ್ ಈಸ್ ದ ಕರೆಕ್ಟ್ ಒನ್. ದೆನ್ ಸಿಕ್ಸ್ ಕ್ವೆಶನ್, ದ ಸೆಲ್ ವಾಲ್ ಕಂಪೋಸಿಷನ್ ಈಸ್ ಆಫ್. ಸೊ ಈಗಾಗಲೇ ನಾವು ತಿಳ್ಕೊಂಡಿದ್ದೀವಿ ಶ್ವಾನ್ ಏನು ಡಿಸ್ಕವರ್ ಮಾಡ್ತಾರೆ, ದ ಅನಿಮಲ್ಸ್ ದೇ ಆರ್ ಜಸ್ಟ್ ಬೌಂಡೆಡ್ ಬೈ ಅ ಥಿನ್ ಮೆಂಬ್ರೇನ್ ಆ್ಯಂಡ್ ದ ಸೆಲ್ ವಾಲ್ ಈಸ್ ದ ಓನ್ಲಿ ಯುನಿಕ್ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಆಫ್ ದ ಪ್ಲಾಂಟ್ ಸೆಲ್. ಪ್ಲಾಂಟ್ ಸೆಲ್ಲಿನ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಅಂತ ಹೇಳ್ತಾರೆ. ಸೊ ಇಲ್ಲೇನು ಹೇಳ್ತಾ ಇದ್ದಾರೆ, ದ ಸೆಲ್ ವಾಲ್ ಕಾಂಪೋಸಿಷನ್ ಈಸ್ ಆಫ್. ಈಗ ಕೊಟ್ಟಿರುವಂತಹ ಯಾವ ಕಾಂಪೋಸಿಷನ್ನು ಸೆಲ್ ವಾಲಿನ ಕಾಂಪೋಸಿಷನ್ ಆಗಿದೆ ಅಂತ ಹೇಳಿದ್ದಾರೆ. ಸೆಲ್ ವಾಲ್ ಮೇನ್ಲಿ ಕಂಪೋಸ್ಡ್ ಆಫ್ ಸೆಲ್ಯುಲೋಸ್ ಆ್ಯಂಡ್ ಪ್ರೋಟೀನ್ಸ್, ಅಲಾಂಗ್ ವಿತ್ ದಟ್ ಹೆಮಿಸೆಲ್ಲೋಸ್ ಇರುತ್ತೆ ಆ್ಯಂಡ್ ಪೆಕ್ಟಿನ್ ಆಲ್ಸೋ ದೇರ್ ಆ್ಯಂಡ್ ಮೈಕ್ರೋಫೈಬ್ರಿಲ್ಸ್ ಆಲ್ಸೋ ಪ್ರೆಸೆಂಟ್. ಸೊ ಈಗ ಕೊಟ್ಟಿರುವಂಥ ಎಲ್ಲ ಕಾಂಪೋಸಿಷನ್ಗಳು ಕೂಡ ಸೆಲ್ ವಾಲಲ್ಲಿದೆ. ಹಾಗಾಗಿ ನಾವು ಡಿ ಆಪ್ಷನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ದ ಕರೆಕ್ಟ್ ಆನ್ಸರ್ ಈಸ್ ಆಲ್ ಎಬೋ. ಪೂರ್ತಿ ಆಪ್ಷನ್ಗಳನ್ನು ಓದ್ಕೊಂಡು ಆನಂತರ ನಾವು ಆಪ್ಷನ್ನ ಕರೆಕ್ಟ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಸೆಲ್ಲೋಸ್ ಆ್ಯಂಡ್ ಪ್ರೋಟೀನ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಆಪ್ಷನ್ನ ಓನ್ಲಿ ಚೂಸ್ ಮಾಡಿಕೊಂಡ್ರೆ ಉಳಿದಿರೋದೆಲ್ಲ ರಾಂಗ್ ಆಗುತ್ತೆ. ಬಿಕಾಸ್ ಯಾಕೆ ಅಂತ ಅಂದರೆ ಆಲ್ ದ ಕಂಪೋಸಿಷನ್ ಈಸ್ ಫೌಂಡ್ ಇನ್ ದ ಸೆಲ್ ವಾಲ್. ಅಲಾಂಗ್ ವಿತ್ ದೀಸ್ ಸಮ್ ಆಫ್ ದ ಮೋರ್ ಪಾಲಿಸ್ಯಾಕರೈಡ್ಸ್ ಆಲ್ಸೋ ಪ್ರೆಸೆಂಟ್. ಸೊ ದೆನ್ ನೆಕ್ಸ್ಟ್ ಕ್ವೆಶನ್, ವಿಚ್ ಆರ್ಗನಲ್ ಈಸ್ ನಾಟ್ ಅ ಪಾರ್ಟ್ ಆಫ್ ದ ಎಂಡೋಮೆಂಬ್ರೇನ್ ಸಿಸ್ಟಮ್. ಸೊ ಇಲ್ಲಿ ಕೆಳಗೆ ಕೊಟ್ಟಿರುವಂಥ ಯಾವ ಆರ್ಗನಲ್ಲು ಎಂಡೋಮೆಂಬ್ರೇನ್ ಸಿಸ್ಟಮ್ಗೆ ಇನ್ಕ್ಲೂಡ್ ಆಗೋದಿಲ್ಲ ಅಂಥೇಳಿ ಕೇಳಿದ್ದಾರೆ. ಸೊ ದ ಸಮ್ ಆಫ್ ದ ಆರ್ಗನಲ್ಸ್, ಮೆಂಬ್ರೇನ್ ಕಂಟೈನಿಂಗ್ ಆರ್ಗನಲ್ಸ್, ಮೆಂಬ್ರೇನಿಂದ ಬೌಂಡ್ ಆಗಿರೋ ಆರ್ಗನಲ್ಸು ಏನಾಗಿರುತ್ತೆ, ಸ್ಟ್ರಕ್ಚರಲಿ ದೇ ಆರ್ ಡಿಫ್ರೆಂಟ್ ಆ್ಯಂಡ್ ದೇರ್ ಫಂಕ್ಷನ್ಸ್ ಆರ್ ಕೋಆರ್ಡಿನೇಟೆಡ್ ಈಚ್ ಅದರ್. ಸೊ ಯಾವ್ದ್ಯಾವುದು ಅಂತ ಅಂದರೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಗಾಲ್ಗಿ ಕಾಂಪ್ಲೆಕ್ಸ್, ಲೈಸೋಸೋಮ್, ಈ ಮೂರು ಜೊತೆಗೆ ವ್ಯಾಕ್ಯೂಲ್ಸು ಕೂಡ. ಈ ನಾಲ್ಕು ಆರ್ಗನಲ್ಸಲ್ಲಿ ಏನಾಗಿರುತ್ತೆ, ದೇ ಕನ್ಸಿಸ್ಟ್ ಆಫ್
membrane. They are enveloped by membrane, and their structure and the functions are different, but their functions are coordinated each other. ಇವುಗಳ ಫಂಕ್ಷನ್ಸ್ ಒಂದಕ್ಕೊಂದು ಕೋಆರ್ಡಿನೇಟ್ ಆಗತ್ತೆ. ಸೊ ಅಂಥ ಆರ್ಗನಲ್ನ ಏನಂತ ಕರೀತಾರೆ, ದೇ ಆರ್ ದ ಪಾರ್ಟ್ ಆಫ್ ಇಂಡೋಮೆಂಬ್ರೇನ್ ಸಿಸ್ಟಮ್ ಅಂತ ಹೇಳಿ ಹೇಳ್ತಾರೆ. ಬಟ್ ಮೈಟೋಕಾಂಡ್ರಿ ಆಗಿರ್ಬೋದು, ಹಾಗೆಯೇ ಕ್ಲೋರೋಪ್ಲಾಸ್ ಆ್ಯಂಡ್ ದೆನ್ ದ ಪರಾಕ್ಸಿಸೋಮ್ಸ್, ದೀಸ್ ಫಂಕ್ಷನ್ಸ್ ದೇ ಆರ್ ಡು ನಾಟ್ ಕೋಆರ್ಡಿನೇಟ್ ಈಚ್ ಅದರ್. ಸೊ ಅದು ಕೋಆರ್ಡಿನೇಟ್ ಆಗೋದಿಲ್ಲ, ಹಾಗಾಗಿ ಇದನ್ನು ನಾಟ್ ಅ ಪಾರ್ಟ್ ಆಫ್ ಎಂಡೋಮೆಂಬ್ರೇನ್ ಸಿಸ್ಟಮ್ ಅಂತ ಹೇಳಿ ಕರೀತಾರೆ. ಸೊ ಡಿ ಆಪ್ಷನ್ ಏನಾಗುತ್ತೆ, ಡಿ ಇಸ್ ದ ಕರೆಕ್ಟ್ ಆನ್ಸರ್. ಸೊ ಉಳಿದಿರುವಂತಹ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಗಾಲ್ಗಿ ಕಾಂಪ್ಲೆಕ್ಸ್, ಲೈಸೋಸೋಮ್ ಆಲ್ ಟುಗೆದರ್ ಕಾಲ್ಡ್ ಆ್ಯಸ್ ದ ಪಾರ್ಟ್ ಆಫ್ ಎಂಡೋಮೆಂಬ್ರೇನ್ ಸಿಸ್ಟಮ್. ಬಟ್ ಕೊಟ್ಟಿರುವಂತಹ ಈ ಆಪ್ಷನಲ್ಲಿ ಮೈಟೋಕಾಂಡ್ರಿಯಾ ಮಾತ್ರ ಎಂಡೋಮೆಂಬ್ರೇನ್ ಸಿಸ್ಟಮಿಗೆ ಇನ್ಕ್ಲೂಡ್ ಆಗಲ್ಲ. ಸೊ ಹಾಗಾಗಿ ಡಿ ಆಪ್ಷನ್ ಇಸ್ ದ ಕರೆಕ್ಟ್ ಆನ್ಸರ್. ದೆನ್ ನೆಕ್ಸ್ಟ್ ಕ್ವೆಶನ್, ಟೆಸ್ಟೋಸ್ಟಿರಾನ್ ಆ್ಯಂಡ್ ಪ್ರೊಜೆಸ್ಟಿರಾನ್, ದೀಸ್ ಆರ್ ದ ಸ್ಟೀರಾಯ್ಡ್ ಹಾರ್ಮೋನ್ಸ್, ದೇ ಆರ್ ಸಿಂಥಸೈಸ್ಡ್ ಬೈ. ಸೊ ಟೆಸ್ಟೋಸ್ಟಿರಾನು, ಪ್ರೊಜೆಸ್ಟಿರಾನ್, ಸ್ಟೀರಾಯ್ಡ್ ಹಾರ್ಮೋನ್ಸು ಯಾವುದರಿಂದ, ಕೆಳಗಡೆ ಕೊಟ್ಟಿರುವಂಥ ಯಾವ ಆರ್ಗನೆಲ್ಲಿಂದ ಸಿಂಥಸೈಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಫೈಂಡ್ ಔಟ್ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಫಸ್ಟ್ ಆಪ್ಷನ್ ನೋಡಿ, ಗಾಲ್ಗಿ ಕಾಂಪ್ಲೆಕ್ಸ್ ಕೊಟ್ಟಿದ್ದಾರೆ. ದಿಸ್ ಈಸ್ ರಾಂಗ್ ಆಪ್ಷನ್, ಬಿಕಾಸ್ ದೀಸ್ ಆರ್ ಮೇನ್ಲಿ ಇನ್ವಾಲ್ವ್ ಇನ್ ದ ಪ್ಯಾಕೇಜಿಂಗ್ ಆಫ್ ಮೆಟೀರಿಯಲ್. ಮೆಟೀರಿಯಲ್ಸ್ ಪ್ಯಾಕೇಜ್ ಮಾಡೋದು ಮೇನ್ ಫಂಕ್ಷನ್ ಆಗಿರುತ್ತೆ. ಆ್ಯಂಡ್ ದಿಸ್ ಇಸ್ ದ ಮೇನ್ ಸೈಟ್ ಫಾರ್ ದ ಫಾರ್ಮೇಷನ್ ಆಫ್ ದ ಗ್ಲೈಕೋಲಿಪಿಡ್ಸ್ ಆ್ಯಂಡ್ ದ ಗ್ಲೈಕೋಪ್ರೋಟೀನ್ಸ್. ಸೊ ಈ ಆಪ್ಷನ್ಸು ರಾಂಗ್ ಆಗುತ್ತೆ. ಇನ್ನು ಬಿ ಆಪ್ಷನ್ ನೋಡಿ, ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ದಿಸ್ ಇಸ್ ದ ಕರೆಕ್ಟ್ ಆನ್ಸರ್. ಬಿಕಾಸ್ ದೀಸ್ ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಇನ್ವಾಲ್ವ್ ಇನ್ ದ ಸೆಕ್ರಿಷನ್ ಆಫ್ ದ ಲಿಪಿಡ್ಸ್ ಇನ್ ಅನಿಮಲ್ ಸೆಲ್ಸ್. ಲಿಪಿಡ್ಸ್ ಸಚ್ ಆಸ್ ದ ಸ್ಟೀರಾಯ್ಡ್ ಹಾರ್ಮೋನ್ಸ್ ಸಚ್ ಆಸ್ ಟೆಸ್ಟೋಸ್ಟಿರಾನ್ ಆ್ಯಂಡ್ ಪ್ರೊಜೆಸ್ಟಿರಾನ್. ಸೊ ಬಿ ಆಪ್ಷನ್ನು ಕರೆಕ್ಟ್ ಆನ್ಸರ್ ಆಗುತ್ತೆ. ಇನ್ನು ಸಿ ಆನ್ಸರ್ ಯಾಕೆ ರಾಂಗ್ ಆಗುತ್ತೆ ಅಂತಂದರೆ, ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಆನ್ ದೇರ್ ಮೆಂಬ್ರೇನ್ ದೇ ಆರ್ ಅಸೋಸಿಯೇಟೆಡ್ ವಿತ್ ದ ರೈಬೋಸೋಮ್ಸ್. ನೋಡಿ ಇಲ್ಲಿ ದಿಸ್ ಅಸೋಸಿಯೇಟೆಡ್ ವಿತ್ ದ ಮೆಂಬ್ರೇನ್ ಆಫ್ ದ ಔಟರ್ ಮೆಂಬ್ರೇನ್ ಆಫ್ ದ ನ್ಯೂಕ್ಲಿಯಸ್, ನ್ಯೂಕ್ಲಿಯಾರ್ ಮೆಂಬ್ರೇನ್. ಆ್ಯಂಡ್ ದೆನ್ ಇಲ್ಲಿ ರಫ್ ಅಪಿಯರೆನ್ಸ್ ಕಾಣಿಸ್ತಾರೆ ಬಿಕಾಸ್ ಆಫ್ ದ ಪ್ರೆಸೆನ್ಸ್ ಆಫ್ ದ ರೈಬೋಸೋಮ್ಸ್ ಆನ್ ದೇ ಮೆಂಬ್ರೇನ್. ಇಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನ ಮೆಂಬ್ರೇನ್ ಮೇಲ್ಗಡೆಗೆ ರೈಬೋಸೋಮ್ಸ್ ಅಸೋಸಿಯೇಟ್ ಆಗಿರುತ್ತೆ. ಸೊ ದೀಸ್ ಆರ್ ಇನ್ವಾಲ್ವ್ ಇನ್ ದ ಸಿಂಥಸಿಸ್ ಆಫ್ ಪ್ರೋಟೀನ್, ಪ್ರೋಟೀನ್ ಸಿಂಥಸಿಸಲ್ಲಿ ಇನ್ವಾಲ್ವ್ ಆಗುತ್ತೆ. ಸೊ ಹಾಗಾಗಿ ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ರಾಂಗ್ ಆಗುತ್ತೆ. ಆ್ಯಂಡ್ ಡಿ ಆಪ್ಷನ್ ಕೂಡ ರಾಂಗ್. ಯಾಕೆ ಅಂತಂದರೆ ಈ ಎಲ್ಲದೂ ಕೂಡ ಈ ಸ್ಟೀರಾಯ್ಡ್ ಹಾರ್ಮೋನ್ಸನ್ನು ಸೆಕ್ರೀಟ್ ಮಾಡ್ತಾ ಇಲ್ಲ, ಓನ್ಲಿ ದ ಬಿ ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಈ ಆಪ್ಷನ್ ಮಾತ್ರ ಕರೆಕ್ಟ್ ಆಗಿದೆ. ದಿಸ್ ಈಸ್ ದ ಕರೆಕ್ಟ್ ಆನ್ಸರ್. ದೆನ್ ನೆಕ್ಸ್ಟ್, ದ ಗಾಲ್ಗಿ ಅಪರೇಟಸ್ ವಾಸ್ ಫಸ್ಟ್ ಅಬ್ಸರ್ವ್ ಬೈ. ಸೊ ದ ಗಾಲ್ಗಿ ಅಪರೇಟಸ್ ವಾಸ್ ಫಸ್ಟ್ ಅಬ್ಸರ್ವ್ ಬೈ ದ ಸೈಂಟಿಸ್ಟ್ ಕೆಮಿಲಿಯೋ ಗಾಲ್ಗಿ. ಸೊ ಆಫ್ಟರ್ ದಿಸ್ ಸೈಂಟಿಸ್ಟ್ ದ ಆರ್ಗನೆಲ್ ವಾಸ್ ನೇಮ್ಡ್ ಆಸ್ ಗಾಲ್ಗಿ ಅಪರೇಟಸ್. ಸೊ ಆಪ್ಷನ್ ಎ ಇಸ್ ದ ಕರೆಕ್ಟ್ ಒನ್. ಆಪ್ಷನ್ ಏನಾಗಿದೆ ಕರೆಕ್ಟ್ ಆಗಿದೆ. ಇನ್ನು ಬಿ ಆಪ್ಷನ್ ರಾಂಗ್ ಆಗಿದೆ. ಯಾಕೆ ಅಂದರೆ ಜಾರ್ಜ್ ಪ್ಯಾಲೆಡ್ ಅವರು ಫಸ್ಟ್ ರೈಬೋಸೋಮ್ಸನ್ನು ಅಬ್ಸರ್ವ್ ಮಾಡ್ತಾರೆ. ಸೊ ದಿಸ್ ಇಸ್ ರಾಂಗ್ ಆನ್ಸರ್. ರಾಬರ್ಟ್ ಬೌನ್ ಅವರು ನ್ಯೂಕ್ಲಿಯಸ್ನ ಡಿಸ್ಕವರ್ ಮಾಡಿದ್ದು. ಸೊ ಹಾಗಾಗಿ ಆ ಆಪ್ಷನ್ ಕೂಡ ರಾಂಗ್ ಆಗುತ್ತೆ. ಇನ್ನು ಡಿ ಆಪ್ಷನಲ್ಲಿ ಇವನ್ ಹೋಗಿದೆ. ದಿಸ್ ಈಸ್ ಆಲ್ಸೋ ರಾಂಗ್ ಆಪ್ಷನ್. ಸೊ ದಿಸ್ ಇನ್ ದಿಸ್ ಕರೆಕ್ಟ್ ಆನ್ಸರ್ ಈಸ್ ದ ಎ ಆಪ್ಷನ್, ಕೆಮಿಲಿಯೋ ಗಾಲ್ಗಿ. ದೆನ್ ನೆಕ್ಸ್ಟ್ ಕ್ವೆಶನ್, ಗಿವನ್ ಈಸ್ ದ ಅಲ್ಟ್ರಾ ಸ್ಟ್ರಕ್ಚರ್ ಆಫ್ ಆನ್ ಅನಿಮಲ್ ಸೆಲ್, ಐಡೆಂಟಿಫೈ ದ ಪಾರ್ಟ್ಸ್ ಮಾರ್ಕಡ್ ಆಸ್ ಎ ಬಿ ಸಿ ಆ್ಯಂಡ್ ಡಿ. ಕೊಟ್ಟಿರುವಂಥ ಡಯಾಗ್ರಾಮ್ ಇದು ಅಲ್ಟ್ರಾ ಸ್ಟ್ರಕ್ಚರ್ ಆಫ್ ಅನಿಮಲ್ ಸೆಲ್. ಸೊ ಇಲ್ಲಿ ಎ ಬಿ ಸಿ ಡಿನ ಲೇಬಲ್ ಮಾಡಿ ಅಂತ ಹೇಳಿ ಹೇಳಿದ್ದಾರೆ. ಸೊ ಎಗೆ ಏನು ನಾವು ಮಾರ್ಕ್ ಮಾಡ್ತೀವಿ, ದಿಸ್ ಇಸ್ ದ ಪ್ಲಾಸ್ಮಾ ಮೆಂಬ್ರೇನ್. ಎಲ್ಲಿರುವಂಥದ್ದು ಪ್ಲಾಸ್ಮಾ ಮೆಂಬ್ರೇನ್. ಆ್ಯಂಡ್ ಬಿ ಏನನ್ನು ತೋರಿಸಿದ್ದಾರೆ, ದಿಸ್ ಇಸ್ ದ ನ್ಯೂಕ್ಲಿಯಸ್.
ಅಂಡ್ ಸಿ ಸಿ ದಿಸ್ ಆರ್ಗನೆಲ್ ಅನ್ನ ಏನಂತ ಐಡೆಂಟಿಫೈ ಮಾಡ್ಬೋದು ನಾವು, ದಿಸ್ ಇಸ್ ಮೈಟೊಕಾಂಡ್ರಿಯಾ. ಅಂಡ್ ಡಿ ಇಲ್ಲಿ ಕೊಟ್ಟಿರುವಂತಹ ಆರ್ಗನಲ್ ಯಾವುದು, ದಿಸ್ ಇಸ್ ದ ಗಾಲ್ಗಿ ಕಾಂಪ್ಲೆಕ್ಸ್. ಸೊ ಇಲ್ಲಿ ಕರೆಕ್ಟಾಗಿ ಮ್ಯಾಚ್ ಆಗಿರುವಂಥದ್ದು ಯಾವುದು, ಎಗೆ ಪ್ಲಾಸ್ಮಾ ಮೆಂಬ್ರೇನ್, ಬಿಗೆ ನ್ಯೂಕ್ಲಿಯಸ್, ಸಿಗೆ ಮೈಟೊಕಾಂಡ್ರಿಯನ್, ಆ್ಯಂಡ್ ದೆನ್ ಡಿಯಲ್ಲಿ ಗಾಲ್ಗಿ ಕಾಂಪ್ಲೆಕ್ಸ್ ಕರೆಕ್ಟಾಗಿ ಮ್ಯಾಚ್ ಆಗಿದೆ. ಇದು ಎಲ್ಲಿ ಮ್ಯಾಚ್ ಆಗಿದೆ, ಯಾವ ಆಪ್ಷನಲ್ಲಿ, ಎ ಆಪ್ಷನಲ್ಲಿ ಮ್ಯಾಚ್ ಆಗಿದೆ. ಸೊ ಎ ಈಸ್ ದ ಕರೆಕ್ಟ್ ಆನ್ಸರ್. ದೆನ್ ನೆಕ್ಸ್ಟ್ ಕ್ವೆಶನ್, ದ ಐಸೋಲೇಟೆಡ್ ಲೈಸೋಸೋಮಲ್ ವೆಸಿಕಲ್ಸ್ ಹ್ಯಾವ್ ಬಿನ್ ಫೌಂಡ್ ಟು ಬಿ ರಿಚ್ ಇನ್. ಸೊ ಐಸೋಲೇಟೆಡ್ ಲೈಸೋಸೋಮಲ್ ವೆಸಿಕಲ್ಸಲ್ಲಿ ಏನು ರಿಚ್ ಆಗಿ ಇರುತ್ತೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಎ ಆಪ್ಷನಲ್ಲಿ ಹೈಡ್ರೋಲೈಟಿಕ್ ಎನ್ಸೈಮ್ಸ್ ಕೊಟ್ಟಿದ್ದಾರೆ. ಇನ್ನು ದಿಸ್ ಇಸ್ ದ ಕರೆಕ್ಟ್ ಆನ್ಸರ್. ಸೊ ಐಸೋಲೇಟೆಡ್ ಲೈಸೋಸೋಮಲ್ ವೆಸಿಕಲ್ಸ್ ರಿಚ್ ಇನ್ ಹೈಡ್ರೋಲೈಟಿಕ್ ಎನ್ಸೈಮ್ಸ್ ಸಚ್ ಆಸ್ ಲೈಪೇಸಸ್, ಕಾರ್ಬೋಹೈಡ್ರೇಸಸ್, ಪ್ರೋಟಿಯೇಸಸ್. ದೀಸ್ ಆರ್ ಏಬಲ್ ಟು ಡೈಜೆಸ್ಟ್, ದೀಸ್ ಆರ್ ಇನ್ವಾಲ್ವ್ ಇನ್ ದ ಡೈಜೆಷನ್ ಆಫ್ ಪ್ರೋಟೀನ್ಸ್, ಲಿಪಿಡ್ಸ್ ಆ್ಯಂಡ್ ದ ಕಾರ್ಬೋಹೈಡ್ರೇಟ್ಸ್ ಆ್ಯಂಡ್ ಆಲ್ಸೋ ದ ನ್ಯೂಕ್ಲಿಕ್ ಆ್ಯಸಿಡ್ಸ್. ಸೊ ಈ ಎನ್ಝೈಮ್ಗಳು ಎಸಿಡಿಕ್ ಪಿ ಎಚ್ಚಲ್ಲಿ ಆ್ಯಕ್ಟಿವ್ ಆಗಿ ಫಂಕ್ಷನ್ ಮಾಡುತ್ತೆ. ಸೊ ದೀಸ್ ಆರ್ ರಿಚ್ ಇನ್ ದ ಲೈಸೋಲೇಟೆಡ್ ಲೈಸೋಸೋಮಲ್ ವೆಸಿಕಲ್ಸ್. ಎ ಆಪ್ಷನ್ನು ಕರೆಕ್ಟ್ ಆನ್ಸರ್ ಆಗುತ್ತೆ. ಇನ್ನು ಬಿ ನೋಡಿ, ಸ್ಟೀರಾಯ್ಡ್ ಹಾರ್ಮೋನ್ಸ್ ಅಂತ ಕೊಟ್ಟಿದ್ದಾರೆ. ದಿಸ್ ಈಸ್ ರಾಂಗ್. ದೀಸ್ ಆರ್ ಸೆಕ್ರಿಟೆಡ್ ಬೈ ದ ಸ್ಮೂತ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್. ಇನ್ನು ಸಿ ರೈಬೋಸೋಮ್ಸ್ ಅಂತ ಕೊಟ್ಟಿದ್ದಾರೆ. ದಿಸ್ ಈಸ್ ರಾಂಗ್ ಆನ್ಸರ್. ಆ್ಯಂಡ್ ಡಿ ಎನ್ ಎ ಆ್ಯಂಡ್ ಪ್ರೋಟೀನ್ಸ್ ಅಂತ ಕೊಟ್ಟಿದ್ದಾರೆ ಡಿ ಅಲ್ಲಿ. ದಿಸ್ ಈಸ್ ಆಲ್ಸೋ ರಾಂಗ್. ಸೊ ಕರೆಕ್ಟ್ ಆನ್ಸರ್ ಈಸ್ ಎ ಆಪ್ಷನ್, ಹೈಡ್ರೋಲೈಟಿಕ್ ಎನ್ಝೈಮ್ಸ್. ದೇ ಆರ್ ಇನ್ವಾಲ್ವ್ ಇನ್ ದ ಡೈಜೆಷನ್ ಆಫ್ ಕಾರ್ಬೋಹೈಡ್ರೇಟ್ಸ್, ಲಿಪಿಡ್ಸ್ ಆ್ಯಂಡ್ ಪ್ರೋಟೀನ್ಸ್ ಆ್ಯಂಡ್ ನ್ಯೂಕ್ಲಿಕ್ ಆ್ಯಸಿಡ್ಸ್. ದೆನ್ ನೆಕ್ಸ್ಟ್ ಕ್ವೆಶನ್, ಲೈಸೋಸೋಮ್ಸ್ ಆರ್ ಡ್ಯಾಶ್ ವೆಸಿಕ್ಯುಲರ್ ಸ್ಟ್ರಕ್ಚರ್ ಆ್ಯಂಡ್ ಫಾರ್ಮ್ಡ್ ಬೈ ದ ಪ್ರೋಸೆಸ್ ಆಫ್ ಪ್ಯಾಕೇಜಿಂಗ್ ಇನ್ ದ ಡ್ಯಾಶ್. ಸೊ ಇದಕ್ಕೆ ಯಾವ ಆಪ್ಷನ್ ಕರೆಕ್ಟ್ ಆಗುತ್ತೆ ನೋಡ್ತಾ ಹೋಗೋಣ. ಲೈಸೋಸೋಮ್ಸ್ ಆರ್ ಮೆಂಬ್ರೇನ್ ಬೌಂಡ್ ವೆಸಿಕ್ಯುಲರ್ ಸ್ಟ್ರಕ್ಚರ್. ಸೊ ಫಸ್ಟ್ ಬ್ಲ್ಯಾಂಕಲ್ಲಿ ಏನನ್ನ ಫಿಲ್ ಮಾಡ್ಬೋದು, ಮೆಂಬ್ರೇನ್ ಬೌಂಡ್, ಬಿಕಾಸ್ ಲೈಸೋಸೋಮ್ಸ್ ಸಿಂಗಲ್ ಮೆಂಬ್ರೇನಿಂದ ಅದು ಎನ್ವೆಲಪ್ ಆಗಿರುತ್ತೆ, ಮೆಂಬ್ರೇನ್ ಬೌಂಡ್ ಅಂತ ಹೇಳಿ ಹೇಳ್ಬೋದು. ಸೊ ದಿಸ್ ಫಸ್ಟ್ ಬ್ಲ್ಯಾಂಕ್ ಈಸ್ ಫಿಲ್ಡ್ ಬೈ ದ ಮೆಂಬ್ರೇನ್ ಬೌಂಡ್. ದೀಸ್ ಆರ್ ಮೆಂಬ್ರೇನ್ ಬೌಂಡ್ ವೆಸಿಕ್ಯುಲರ್ ಸ್ಟ್ರಕ್ಚರ್ಸ್ ಫಾರ್ಮ್ಡ್ ಬೈ ದ ಪ್ರೋಸೆಸ್ ಆಫ್ ಪ್ಯಾಕೇಜಿಂಗ್ ಇನ್ ದ ಡ್ಯಾಶ್. ಸೊ ಫಾರ್ಮ್ಡ್ ಬೈ ದ ಪ್ಯಾಕೇಜಿಂಗ್ ಇನ್ ದ ಗಾಲ್ಗೆ ಆಪರೇಟರ್ಸ್. ಸೆಕೆಂಡ್ ಬ್ಲ್ಯಾಂಕಿಗೆ ಈ ಗಾಲ್ಗೆ ಆಪರೇಟರ್ಸನ್ನು ಸೆಲೆಕ್ಟ್ ಮಾಡ್ಬೋದು. ಸೊ ಫಸ್ಟ್ ಬ್ಲ್ಯಾಂಕಿಗೆ ಮೆಂಬ್ರೇನ್ ಬೌಂಡ್, ಸೆಕೆಂಡ್ ಬ್ಲ್ಯಾಂಕಿಗೆ ಗಾಲ್ಗೆ ಆಪರೇಟರ್ಸ್. ಸೊ ಇದು ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇರೋದು ಯಾವುದು ಆಪ್ಷನ್ನು, ಎ ಆಪ್ಷನ್. ಸೊ ದಿಸ್ ಇಸ್ ದ ಕರೆಕ್ಟ್ ಆನ್ಸರ್. ಇನ್ನು ಬಿ ಆಪ್ಷನ್ ರಾಂಗ್ ಆಗುತ್ತೆ. ಯಾಕೆ ಅಂತ ಅಂದರೆ ಲೈಸೋಸೋಮ್ಸ್ ಆರ್ ನಾನ್ ಮೆಂಬ್ರೇನ್ ಬೌಂಡ್ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಹಾಗಾಗಿ ರಾಂಗ್ ಆಗುತ್ತೆ. ಆ್ಯಂಡ್ ಸಿ ಆಪ್ಷನ್ ಆಲ್ಸೋ ರಾಂಗ್ ಆಗುತ್ತೆ. ಯಾಕೆ ಅಂದರೆ ಎ ಮೆಂಬ್ರೇನ್ ಬೌಂಡ್ ಕರೆಕ್ಟಾಗಿ ಕೊಟ್ಟರು ಬಿ ಎಲ್ ಸಾರಿ ಫಸ್ಟ್ ಬ್ಲ್ಯಾಂಕಿಗೆ ಕರೆಕ್ಟಾಗಿ ಮ್ಯಾಚ್ ಆದರೂ ಕೂಡ ಸೆಕೆಂಡ್ ಬ್ಲ್ಯಾಂಕಿಗೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ದಿಸ್ ಈಸ್ ರಾಂಗ್ ಆಪ್ಷನ್. ಇನ್ನು ಡಿ ರಾಂಗ್ ಆಗುತ್ತೆ. ಯಾಕೆ ಅಂತ ಅಂದರೆ ನಾನ್ ಮೆಂಬ್ರೇನ್ ಬೌಂಡ್ ಇದು ಕೂಡ ಮಿಸ್ ಮ್ಯಾಚ್ ಆಗುತ್ತೆ ಫಸ್ಟ್ ಬ್ಲ್ಯಾಂಕಿಗೆ, ಆ್ಯಂಡ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂತ ಕೊಟ್ಟಿದ್ದಾರೆ ಅದು ಕೂಡ ಮಿಸ್ ಮ್ಯಾಚ್ ಆಗುತ್ತೆ. ಹಾಗೆ ಡಿ ಆನ್ಸರ್ ಈಸ್ ಆಲ್ಸೋ ರಾಂಗ್. ಎ ಆಪ್ಷನ್ ಈಸ್ ದ ಕರೆಕ್ಟ್ ಆನ್ಸರ್. ನೆಕ್ಸ್ಟ್ ಕ್ವೆಶನ್, ವಾಟ್ ಈಸ್ ಅ ಟೋನೋಪ್ಲಾಸ್ಟ್? ಟೋನೋಪ್ಲಾಸ್ಟ್ ಅಂದರೆ ಏನಂತ ಕೇಳಿದ್ದಾರೆ. ಸೊ ಕೆಳಗಡೆ ಕೊಟ್ಟಿರೋ ಆಪ್ಷನ್ ನೋಡ್ತಾ ಹೋಗೋಣ. ಎ ಅಲ್ಲಿ ಔಟರ್ ಮೆಂಬ್ರೇನ್ ಆಫ್ ಮೈಟೊಕಾಂಡ್ರಿಯಾ ಅಂತ ಹೇಳಿದ್ದಾರೆ. ಸೊ ದಿಸ್ ಈಸ್ ರಾಂಗ್ ಆಪ್ಷನ್. ಮೈಟೊಕಾಂಡ್ರಿಯಾ ಇನ್ವಾಲ್ವ್ಡ್ ಬೈ ಟೂ ಮೆಂಬ್ರೇನ್ಸ್, ಔಟರ್ ಮೆಂಬ್ರೇನ್ ಆ್ಯಂಡ್ ದ ಇನ್ನರ್ ಮೆಂಬ್ರೇನ್. ಸೊ ದಿಸ್ ಈಸ್ ರಾಂಗ್ ಆನ್ಸರ್. ದೆನ್ ಬಿ ಆಪ್ಷನ್ ಏನು ಕೊಟ್ಟಿದ್ದಾರೆ, ಇನ್ನರ್ ಮೆಂಬ್ರೇನ್ ಆಫ್ ಕ್ಲೋರೋಪ್ಲಾಸ್ಟ್ ಅಂತ ಕೊಟ್ಟಿದ್ದಾರೆ. ದಿಸ್ ಈಸ್ ಆಲ್ಸೋ ರಾಂಗ್. ಆ್ಯಂಡ್ ಸಿ ಅಲ್ಲಿ ಮೆಂಬ್ರೇನ್ ಬೌಂಡ್ರಿ ಆಫ್ ವ್ಯಾಕ್ಯೂಲ್ ಆಫ್ ಪ್ಲ್ಯಾಂಟ್ ಸೆಲ್ಸ್ ಅಂತ ಕೊಟ್ಟಿದ್ದಾರೆ. ದಿಸ್ ಈಸ್ ದ ಕರೆಕ್ಟ್ ಆನ್ಸರ್. ಸೊ ಇನ್ ಪ್ಲ್ಯಾಂಟ್ ಸೆಲ್ಸ್ 90% ಆಫ್ ದ ಸೆಲ್ ವಿಚ್ ಈಸ್ ಆಕ್ಯುಪೈಡ್ ಬೈ ದ ಲಾರ್ಜ್ ವ್ಯಾಕ್ಯೂಲ್. ಸೊ ದಟ್ ಈಸ್
filled with sap and cell sap, and here that vacuole is bounded by a membrane. ಆ ಮೆಂಬ್ರೇನ್ ಬೌಂಡ್ರಿನ ಏನಂತ ಕರೀತಾರೆ ಟೋನೋಪ್ಲಾಸ್ಟ್ ಅಂತ ಹೇಳಿ ಕರೀತಾರೆ ಸಿ ಆಪ್ಷನ್ ಇಸ್ ದ ಕರೆಕ್ಟ್ ಆನ್ಸರ್ ಆ್ಯಂಡ್ ಇನ್ನು ಡಿ ಆಪ್ಷನ್ ಕೂಡ ರಾಂಗ್ ಆಗುತ್ತೆ ಸೊ ಇಲ್ಲೇನು ಕೊಟ್ಟಿದ್ದಾರೆ ಸೆಲ್ ಮೆಂಬ್ರೇನ್ ಆಫ್ ಅ ಪ್ಲಾಂಟ್ ಸೆಲ್ ಅಂತ ಕೊಟ್ಟಿದ್ದಾರೆ ಸೊ ಇದು ಕೂಡ ರಾಂಗ್ ಆಪ್ಷನ್ ಆಗುತ್ತೆ ಸೊ ದಿಸ್ ಈಸ್ ಅಬೌಟ್ ದ 13th ಕ್ವೆಶನ್ ದೆನ್ ನೆಕ್ಸ್ಟ್ ಕ್ವೆಶನ್ ಮ್ಯಾಚ್ ದ ಕಾಲಮ್ 1 ವಿತ್ ಕಾಲಮ್ 2 and select the correct option from the codes given below. Column 1 ಅಲ್ಲಿ ಕೆಲವೊಂದು ಸೆಲ್ ಆರ್ಗನಲ್ಸ್ ಅನ್ನು ಕೊಟ್ಟಿದ್ದಾರೆ ಕಾಲಮ್ 2 ಅಲ್ಲಿ ಮೆಂಬ್ರೇನ್ ಇದೆಯೋ ಇಲ್ವೋ ಅಥವಾ ಸಿಂಗಲ್ ಆಗಿದೆಯೋ ಡಬಲ್ ಮೆಂಬ್ರೇನ್ ಇದೆಯೋ ಅಂತ ಹೇಳಿಬಿಟ್ಟು ಮೆನ್ಷನ್ ಮಾಡಿದ್ದಾರೆ ಇದನ್ನು ಕರೆಕ್ಟಾಗಿ ಮ್ಯಾಚ್ ಮಾಡಬೇಕು ಮೈಟೋಕಾಂಡ್ರಿಯಾ ದಟ್ ಕನ್ಸಿಸ್ಟ್ ಆಫ್ ಡಬಲ್ ಮೆಂಬ್ರೇನ್ ಮೈಟೋಕಾಂಡ್ರಿಯಾದಲ್ಲಿ ಟೂ ಮೆಂಬ್ರೇನ್ಸ್ ಇರುತ್ತೆ ದ ಔಟರ್ ಮೆಂಬ್ರೇನ್ ಆ್ಯಂಡ್ ದ ಇನ್ನರ್ ಮೆಂಬ್ರೇನ್ ಬೋತ್ ದ ಮೆಂಬ್ರೇನ್ಸ್ ಆರ್ ಸಪ್ರೇಟೆಡ್ ಬೈ ಪೆರಿ ಮೈಟೋಕಾಂಡ್ರಿಯಲ್ ಸ್ಪೇಸ್ ಒಂದು ಸ್ಪೇಸಿಂದ ಸಪ್ರೇಟ್ ಆಗುತ್ತೆ ಆ ಸ್ಪೇಸನ್ನು ಪೆರಿ ಮೈಟೋಕಾಂಡ್ರಿಯಲ್ ಸ್ಪೇಸ್ ಅಂತೇಳಿ ಕರೀತಾರೆ ಇನ್ನು ಬಿ ಆಪ್ಷನ್ ನೋಡಿ ಲೈಸೋಝೋಮ್ಸ್ ಕೊಟ್ಟಿದ್ದಾರೆ ಲೈಸೋಝೋಮ್ಸ್ ಮೇನ್ಲಿ ದಟ್ ಕನ್ಸಿಸ್ಟ್ ಆಫ್ ಸಿಂಗಲ್ ಮೆಂಬ್ರೇನ್ ಇನ್ನು ರೈಬೋಝೋಮ್ಸ್ ಕೊಟ್ಟಿದ್ದಾರೆ ರೈಬೋಝೋಮ್ಸ್ ವಿತೌಟ್ ಮೆಂಬ್ರೇನ್ ಅದಕ್ಕೆ ಮೆಂಬ್ರೇನ್ ಇಲ್ಲ ಆ್ಯಂಡ್ ದೆನ್ ದ ನ್ಯೂಕ್ಲಿಯಸ್ ನ್ಯೂಕ್ಲಿಯಸ್ ಆಲ್ಸೋ ಶೋಸ್ ದ ಡಬಲ್ ಮೆಂಬ್ರೇನ್ ಔಟರ್ ನ್ಯೂಕ್ಲಿಯಾರ್ ಮೆಂಬ್ರೇನ್ ಆ್ಯಂಡ್ ದ ಇನ್ನರ್ ನ್ಯೂಕ್ಲಿಯಾರ್ ಮೆಂಬ್ರೇನ್ ಸೊ ಈ ಕರೆಕ್ಟಾಗಿ ಮ್ಯಾಚ್ ಆಗಿರೋ ಆಪ್ಷನ್ ಯಾವುದು ಸೊ ಮೈಟೋಕಾಂಡ್ರಿಯಾ 4th 1 ಡಬಲ್ ಮೆಂ ಥರ್ಡ್ ಆಗುತ್ತೆ ಇದು ಸೊ ಮೈಟೋಕಾಂಡ್ರಿಯಾ 3rd ಆಪ್ಷನ್ ಕರೆಕ್ಟ್ ಆಗುತ್ತೆ ಆ್ಯಂಡ್ ಬಿ ಲೈಸೋಸೋಮ್ 2ಗೆ ಮ್ಯಾಚ್ ಆಗುತ್ತೆ ಇನ್ ರೈಬೋಸೋಮ್ಸ್ 1ಗೆ ಮ್ಯಾಚ್ ಆಗ್ತಾ ಇದೆ ನ್ಯೂಕ್ಲಿಯಸ್ಸು ಆಲ್ಸೋ ಮ್ಯಾಚ್ ಟು ದ 3 ಸೊ ಇದಿಷ್ಟು ಕರೆಕ್ಟಾಗಿ ಮ್ಯಾಚ್ ಆಗಿರುವಂಥದ್ದು ಯಾವುದು ದಟ್ ಈಸ್ ಸಿ ಆಪ್ಷನ್ ಮೇಕ್ ದಿಸ್ ಆ್ಯಸ್ 3 ಅಂತ ಕರೆಕ್ಟ್ ಮಾಡ್ಕೊಳ್ಳಿ ಸೊ ಇದಿಷ್ಟು ಮ್ಯಾಚ್ ಆಗಿರುವಂಥದ್ದು ಸಿ ಆಪ್ಷನಲ್ಲಿ ಸಿ ಈಸ್ ದ ಕರೆಕ್ಟ್ ಆನ್ಸರ್ ದೆನ್ ನೆಕ್ಸ್ಟ್ ಕ್ವೆಶನ್ ಮ್ಯಾಚ್ ದ ಕಾಲಮ್ 1 ವಿತ್ ದ ಕಾಲಮ್ 2 ಆ್ಯಂಡ್ ಸೆಲೆಕ್ಟ್ ದ ಕರೆಕ್ಟ್ ಆಪ್ಷನ್ ಫ್ರಮ್ ದ ಕೋಡ್ಸ್ ಗಿವನ್ ಬಿಲೋ ಕಾಲಮ್ 1ನಲ್ಲಿ ಟೈಪ್ಸ್ ಆಫ್ ಪ್ಲಾಸ್ಟಿಡ್ಸನ್ನು ಮೆನ್ಷನ್ ಮಾಡಿದ್ದಾರೆ ಕಾಲಮ್ 2ಅಲ್ಲಿ ಸೊ ಪ್ಲಾಸ್ಟಿಡ್ಸಿನ ಕಲರ್ಸನ್ನು ಮೆನ್ಷನ್ ಮಾಡಿದ್ದಾರೆ ಕಲರ್ ಪಿಗ್ಮೆಂಟ್ಸ್ ಅಥವಾ ಕಲರ್ ಮೆನ್ಷನ್ ಮಾಡಿದ್ದಾರೆ ಕರೆಕ್ಟಾಗಿ ಮ್ಯಾಚ್ ಮಾಡಿ ಅಂತ ಹೇಳಿದ್ದಾರೆ ಸೊ ಎಯಲ್ಲಿ ನೋಡಿ ಕ್ಲೋರೋಪ್ಲಾಸ್ಟ್ ಇದೆ ದೀಸ್ ಆರ್ ಇಲ್ಲಿ ನೋಡಿ ಅದು 3ಗೆ ಮ್ಯಾಚ್ ಆಗ್ತಾ ಇದೆ ಗ್ರೀನ್ ಪ್ಲಾಸ್ಟಿಡ್ಸ್ ಬಿಕಾಸ್ ಡೆಪಾಸಿಟ್ಸ್ ದ ಕ್ಲೋರೋಫಿಲ್ ಮೇಜರ್ ಪಿಗ್ಮೆಂಟ್ಸ್ ಯಾವುದಿರುತ್ತೆ ಕ್ಲೋರೋಫಿಲ್ ಪಿಗ್ಮೆಂಟ್ ಇರುತ್ತೆ ಸೊ ಬಿ ನೋಡಿ ಕ್ರೋಮೋಪ್ಲಾಸ್ಟ್ ಕೊಟ್ಟಿದ್ದಾರೆ ಸೊ ಕ್ರೋಮೋಪ್ಲಾಸ್ಟ್ ಮ್ಯಾಚಸ್ ಟು ದ ಯೆಲ್ಲೋ ಆರೆಂಜ್ ಆರ್ ರೆಡ್ ಕಲರ್ ಪಿಗ್ಮೆಂಟ್ಸ್ ಸೊ ಇಲ್ಲಿ ಕ್ಯಾರೋಟಿನಾಯ್ಡ್ಸ್ ಕ್ಸಾಂಥೋಫಿಲ್ ಪಿಗ್ಮೆಂಟ್ಸ್ ಆರ್ ಪ್ರೆಸೆಂಟ್ ದೇ ಗಿವ್ ದ ಯೆಲ್ಲೋ ಆರೆಂಜ್ ಆರ್ ರೆಡ್ ಕಲರ್ ಟು ದ ದಿಸ್ ಟೈಪ್ ಆಫ್ ಪ್ಲಾಸ್ಟಿಡ್ಸ್ ದೆನ್ ಸಿ ಆಪ್ಷನಲ್ಲಿ ನೋಡಿ ಲ್ಯೂಕೋಪ್ಲಾಸ್ಟ್ ಕೊಟ್ಟಿದ್ದಾರೆ ಅದೇ ಯಾವುದಕ್ಕೆ ಮ್ಯಾಚ್ ಆಗ್ತಾ ಇದೆ ದೇ ಆರ್ ದ ಕಲರ್ಲೆಸ್ ಪ್ಲಾಸ್ಟಿಡ್ಸ್ ಬಿಕಾಸ್ ದೇ ಡು ನಾಟ್ ಹ್ಯಾವ್ ಎನಿ ಆಫ್ ದ ಪಿಗ್ಮೆಂಟ್ಸ್ ಕ್ಲೋರೋಫಿಲ್ ಕ್ಸಾಂಥೋಫಿಲ್ ಕೆರೋಟಿನಾಯ್ಡ್ಸ್ ಯಾವುದೇ ಕಲರಿಂಗ್ ಪಿಗ್ಮೆಂಟ್ಸ್ ಕೂಡ ಇಲ್ಲ ಹಾಗಾಗಿ ಕಲರ್ಲೆಸ್ ಆಗಿರುತ್ತೆ ದೇ ಇನ್ವಾಲ್ವ್ ಇನ್ ದ ಸ್ಟೋರೇಜ್ ಫಂಕ್ಷನ್ಸ್ ಕೆಲವೊಂದು ಲ್ಯೂಕೋಪ್ಲಾಸ್ಟ್ಗಳು ಕಾರ್ಬೋಹೈಡ್ರೇಟ್ಸನ್ನು ಅಂದರೆ ಸ್ಟಾರ್ಚನ್ನು ಸ್ಟೋರ್ ಮಾಡುತ್ತೆ ಕೆಲವೊಂದು ಪ್ರೋಟೀನ್ಸನ್ನು ಸ್ಟೋರ್ ಮಾಡುತ್ತೆ ಇನ್ನು ಕೆಲವೊಂದು ಲಿಪಿಡ್ಸ್ ಅಥವಾ ಫ್ಯಾಟ್ಸನ್ನು ಸ್ಟೋರ್ ಮಾಡುತ್ತೆ ಆಯಿಲ್ಸ್ ಆ್ಯಂಡ್ ಫ್ಯಾಟ್ಸನ್ನು ಸ್ಟೋರ್ ಮಾಡುತ್ತೆ ಸೊ ಮೇನ್ ಫಂಕ್ಷನ್ ಆಫ್ ದ ಲ್ಯೂಕೋಪ್ಲಾಸ್ಟ್ ಇಸ್ ದ ಸ್ಟೋರೇಜ್ ಫಂಕ್ಷನ್ ಸೊ ದೀಸ್ 3 ಆರ್ ದ ಡಿಫ್ರೆಂಟ್ ಟೈಪ್ಸ್ ಆಫ್ ಪ್ಲಾಸ್ಟಿಡ್ಸ್ ಡಿಪೆಂಡ್ ಆನ್ ದ ಪ್ರೆಸೆನ್ಸ್ ಆಫ್ ಕಲರಿಂಗ್ ಪಿಗ್ಮೆಂಟ್ಸ್ ಈ ವಿತ್ ಇನ್ ದೆಮ್ ಸೊ ಇವಾಗ ಕರೆಕ್ಟಾಗಿ ಮ್ಯಾಚ್ ಆಗಿರೋ ಆಪ್ಷನ್ ಯಾವುದು ಅಂತ ನೋಡೋಣ ಎಗೆ 3 ಬಿಗೆ 2 ಆ್ಯಂಡ್ ಸಿಗೆ 1 ಕರೆಕ್ಟಾಗಿ ಮ್ಯಾಚ್ ಆಗಿರುವಂಥದ್ದು ದಟ್ ಈಸ್ ದ ಎ ಆಪ್ಷನ್ ಎ ಗ್ರೀನ್ ಪ್ಲಾಸ್ಟಿಡ್ಸ್ ಬಿ 2 ಯೆಲ್ಲೋ ಆರೆಂಜ್ ರೆಡ್ ಕಲರ್ಡ್ ಪ್ಲಾಸ್ಟಿಡ್ಸ್ ಸಿಗೆ ಲ್ಯೂಕೋಪ್ಲಾಸ್ಟ್ಲಿ ಕಲರ್ಲೆಸ್ ಪ್ಲಾಸ್ಟಿಡ್ಸಿಗೆ ಮ್ಯಾಚ್ ಆಗಿದೆ ಬಿ ಆಪ್ಷನ್ ಇಸ್ ದ ಕರೆಕ್ಟ್ ಒನ್ ನೆಕ್ಸ್ಟ್ ಕ್ವೆಶನ್
Identify A and B in the given figure and select the correct option. So, this is the diagram of the chloroplast. Chloroplast alli A yavudu B yavudu correct aga identify maadi labels na anta helidare. So, A is the stroma thylakoid and B is the grana thylakoid. So, the chloroplast bounded by two membranes. This is the outer membrane and this is the inner membrane. The space enclosed within this inner membrane or limited by the inner membrane is called as stroma. Stroma dalli flattened structures are there. They are called as thylakoids. These thylakoids are arranged in a pile of coins. ಅದನ್ನ ಏನಂತ ಕರೀತಾರೆ ಗ್ರಾನಾ ಥೈಲಕಾಯ್ಡ್ ಅಂತ ಕರೀತಾರೆ ಸೊ ಎ ಲೇಬಲ್ ರೆಪ್ರೆಸೆಂಟ್ಸ್ ದ ಸ್ಟ್ರೋಮಾ ಥೈಲಕಾಯ್ಡ್ಸ್ ಬಿ ಶೋಸ್ ದ ಗ್ರಾನಾ ಥೈಲಕಾಯ್ಡ್ ದ ಬಿ ಆಪ್ಷನ್ ಈಸ್ ದ ಕರೆಕ್ಟ್ ಒನ್ ಸೊ ಇನ್ನು ಉಳಿದಿರೋದೆಲ್ಲ ಮಿಸ್ ಮ್ಯಾಚ್ ಆಗಿದೆ ಎಗೆ ಗ್ರಾನಾ ಥೈಲಕಾಯ್ಡ್ ಕೊಟ್ಟಿದ್ದಾರೆ ಬಿಯಲ್ಲಿ ಸ್ಟ್ರೋಮಾ ಥೈಲಕಾಯ್ಡ್ ಕೊಟ್ಟಿದ್ದಾರೆ ಎ ಆಪ್ಷನ್ನು ಸೊ ದಿಸ್ ಈಸ್ ರಾಂಗ್ ಆ್ಯಂಡ್ ಸಿಯಲ್ಲಿ ಗ್ರಾನಮ್ ಅಂತಿದೆ ಬಿಯಲ್ಲಿ ಸ್ಟ್ರೋಮಾ ಅಂತಿದೆ ಹಾಗಾಗಿ ದಿಸ್ ಈಸ್ ರಾಂಗ್ And D also wrong. Correct agiruvanta option yadu B. So B is the correct answer. Next question. The ribosomes are composed of. Ribosomes alli mainly they possess RNA and proteins. RNA matte proteins na hondirutte. This is the correct answer. ಇನ್ನು ಡಿ ಎನ್ ಎ ಅಂಡ್ ಪ್ರೋಟೀನ್ಸ್ ಅಂತ ಕೊಟ್ಟಿದ್ದಾರೆ ಹಾಗಾಗಿ ಎ ಆಪ್ಷನ್ ರಾಂಗ್ ಆಗುತ್ತೆ ಯಾಕಂದರೆ ರೈಬೋಸೋಮ್ಸಲ್ಲಿ ಇರೋದು ಆರ್ ಎನ್ ಎ ಆ್ಯಂಡ್ ಪ್ರೋಟೀನ್ಸ್ ಸೊ ಬಿ ಆಪ್ಷನ್ ಕೂಡ ರಾಂಗ್ ಆಗುತ್ತೆ ಯಾಕಂದರೆ ಡಿ ಎನ್ ಎ ಅಲೋನ್ ಅಂತ ಕೊಟ್ಟಿದ್ದಾರೆ ಡಿ ಎನ್ ಎ ಇರೋದಿಲ್ಲ ರೈಬೋಸೋಮ್ಸಲ್ಲಿ ಹಾಗೆ ರಾಂಗ್ ಆನ್ಸರ್ ಸೊ ಸಿ ಆರ್ ಎನ್ ಎ ಆ್ಯಂಡ್ ಡಿ ಎನ್ ಎ ಅಂತ ಕೊಟ್ಟಿದ್ದಾರೆ ಆರ್ ಎನ್ ಎ ಇದ್ದರೂ ಕೂಡ ಡಿ ಎನ್ ಎ ಇರೋದಿಲ್ಲ ಸೊ ಪ್ರೋಟೀನ್ಸ್ ಇರುತ್ತೆ ಹಾಗಾಗಿ ಸಿ ಆನ್ಸರ್ ಈಸ್ ಆಲ್ಸೋ ರಾಂಗ್ D option is the correct answer. The ribosome consists of RNA and proteins. Next question. Ribosomes of a cytoplasm, chloroplast and mitochondrion are respectively. So, ribosomes of the cytoplasm consists of ATS type of ribosomes. And chloroplast alli 70S type of ribosomes irutte. Mitochondrion allu kuda 70S ribosome irutte. So, the correct agi match agta iruvantadu D option alli. So, answer B is the correct one. So, innu illi A wrong agide yake andre cytoplasm alli ATS kottidare. Again, chloroplast alli ATS kottidare. And mitochondria age 70S torsidare. So, this is mismatched ಹಾಗಾಗಿ ರಾಂಗ್ ಆನ್ಸರ್ ಸಿ ಆಪ್ಷನ್ ಕೂಡ ರಾಂಗ್ ಆಗುತ್ತೆ 70S ಇನ್ ಆಲ್ ಅಂತ ಹೇಳಿ ಕೊಟ್ಟಿದ್ದಾರೆ ಸೊ ಯುಕ್ಯಾರಿಯೋಟಿಕ್ ಆರ್ಗ್ಯಾನಿಸಮ್ಸ್ ಅಲ್ಲಿ ಸೆಲ್ಲಲ್ಲಿ ಏನಾಗಿರುತ್ತೆ ದಟ್ ಕನ್ಸಿಸ್ಟ್ ಆಫ್ ATS ಟೈಪ್ ಆಫ್ ರೈಬೋಸೋಮ್ ಕ್ಲೋರೋಪ್ಲಾಸ್ಟ್ ಮತ್ತು ಮೈಟೋಕಾಂಡ್ರಿಯನಲ್ಲಿ 70S ಟೈಪ್ ಆಫ್ ರೈಬೋಸೋಮ್ ಇರುತ್ತೆ ಹಾಗಾಗಿ ದಿಸ್ ಈಸ್ ರಾಂಗ್ ಆ್ಯಂಡ್ ATS in all ಅಂತ ಹೇಳಿ ಡಿ ಆಪ್ಷನಲ್ಲಿ ಕೊಟ್ಟಿದ್ದಾರೆ ಇದು ಕೂಡ ರಾಂಗ್ ಆಗುತ್ತೆ ಯಾಕೆ ಅಂತಂದರೆ ಸೈಟೋಪ್ಲಾಸಮಲ್ಲಿ ATS ಇದ್ದರೂ ಕೂಡ ಕ್ಲೋರೋಪ್ಲಾಸ್ಟಲ್ಲಿ ಮೈಟೋಕಾಂಡ್ರಿಯಾದಲ್ಲಿ 70S ಇರುತ್ತೆ ಹಾಗಾಗಿ ದಿಸ್ ಈಸ್ ಆಲ್ಸೋ ರಾಂಗ್ ಆಪ್ಷನ್ ಆ್ಯಂಡ್ ಬಿ ಈಸ್ ದ ಕರೆಕ್ಟ್ ಆನ್ಸರ್ ನೆಕ್ಸ್ಟ್ ಕ್ವೆಶನ್ ವಾಟ್ ವಿಲ್ ಹ್ಯಾಪನ್ ಇಫ್ ನ್ಯೂಕ್ಲಿಯಸ್ ಈಸ್ ರಿಮೂವ್ಡ್ ಸೊ ಸೆಲ್ಲಿಂದ ನ್ಯೂಕ್ಲಿಯಸನ್ನು ರಿಮೂವ್ ಮಾಡಿದರೆ ಏನಾಗುತ್ತೆ ಅಂತ ಹೇಳಿ ಕೇಳಿದ್ದಾರೆ ಸೊ ಮೆಟಾಬಾಲಿಸಮ್ ವಿಲ್ ಇನ್ಕ್ರೀಸ್ ದಿಸ್ ಈಸ್ ರಾಂಗ್ ಯಾಕೆಂದರೆ ನ್ಯೂಕ್ಲಿಯಸ್ ಈಸ್ ಕಾಲ್ಡ್ ಆಸ್ ಕಂಟ್ರೋಲಿಂಗ್ ಕಂಟ್ರೋಲ್ ಸೆಂಟರ್ ಆಫ್ ದ ಸೆಲ್ ಅಂತೇಳಿ ಹೇಳ್ತಾರೆ ಯಾಕೆ ಅಂತ ಅಂದರೆ ಸ್ಟ್ರಕ್ಚರ್ ಇನ್ ದ ಫಂಕ್ಷನ್ ವಿಲ್ ಬಿ ಡಿಸೈಡೆಡ್ ಬೈ ದ ಕ್ರೋಮೋಸೋಮ್ಸ್ ಪ್ರೆಸೆಂಟ್ ವಿತ್ ಇನ್ ದ ನ್ಯೂಕ್ಲಿಯಸ್ ಸೊ ಜೆನೆಟಿಕ್ ಮೆಟೀರಿಯಲ್ ಈ ನ್ಯೂಕ್ಲಿಯಸ್ನಲ್ಲಿ ಇರುವಂಥ ಜೆನೆಟಿಕ್ ಮೆಟೀರಿಯಲ್ಲು ಸೆಲ್ಲಿನ ಸ್ಟ್ರಕ್ಚರ್ನ ಫಂಕ್ಷನ್ನ ಡಿಸೈಡ್ ಮಾಡುವಂಥದ್ದು ಸೊ ಯಾವಾಗ ಸೆಲ್ಲಲ್ಲಿ ನ್ಯೂಕ್ಲಿಯಸ್ನ ರಿಮೂವ್ ಮಾಡ್ತಾರೋ ಸೊ ಆಗ ಮೆಟಾಬಾಲಿಸಮ್ ಡಿಕ್ರೀಸ್ ಆಗುತ್ತೆ ಇನ್ಕ್ರೀಸ್ ಆಗೋದಿಲ್ಲ ಸೊ ದಿಸ್ ಈಸ್ ರಾಂಗ್ ಆನ್ಸರ್ ಬಿ ಆಪ್ಷನ್ ನೋಡಿ ದ ಸೆಲ್ ವಿಲ್ ಡೈ ಎಸ್ ದ ಸೆಲ್ ವಿಲ್ ಡೈ ಬಿಕಾಸ್ ದ ಮೆಟಾಬಾಲಿಕ್ ಆ್ಯಕ್ಟಿವಿಟೀಸ್ ವಿಲ್ ಡಿಕ್ರೀಸಸ್
ಸೊ ಎಲ್ಲ ಮೆಟಾಬಾಲಿಕ್ ಆಕ್ಟಿವಿಟೀಸ್ ಡಿಕ್ರೀಸ್ ಆಗೋದ್ರಿಂದ ಸೆಲ್ಲು ಡೈ ಆಗುತ್ತೆ. ಬಿ ಆನ್ಸರ್ ಇಸ್ ಕರೆಕ್ಟ್ ಒನ್. ಇನ್ನು ಸಿ, ಮೆಟಾಬಾಲಿಸಮ್ ವಿಲ್ ಡೈ ಅಂತೆ ಡಿಕ್ರೀಸ್ ಅಂತ ಹೇಳಿಕೊಟ್ಟಿದ್ದಾರೆ, ದಿಸ್ ಇಸ್ ರಾಂಗ್. ಮೆಟಾಬಾಲಿಸಮ್ ಕಡಿಮೆ ಆದರೂ ಸೆಲ್ಲು ಸರ್ವೈವ್ ಆಗೋದಿಲ್ಲ, ಇಲ್ಲಿ ಡೈ ಆಗುತ್ತೆ. ಆಲ್ ದ ಮೆಟಾಬಾಲಿಕ್ ಆ್ಯಕ್ಟಿವಿಟೀಸ್ ಕ್ಲೋಸ್ಡ್ ಆನ್, ಸ್ಲೋ ಆಗ್ತಾ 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 ಕಂಪ್ಲೀಟಾಗಿ ಸ್ಟಾಪ್ ಆಗಿಬಿಡುತ್ತೆ, ಆಗ ಸೆಲ್ಲು ಡೈ ಆಗುತ್ತೆ. ಇಲ್ಲಿ ಈ ಆಪ್ಷನ್ನ ಕೊಟ್ಟಿರೋದ್ರಿಂದ ಬಿನೇ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸಿ ಆನ್ಸರ್ ಇಸ್ ರಾಂಗ್. ನನ್ನ ಅರ್ಥ ಇರ್ಬೋ ಕೊಟ್ಟಿದ್ದಾರೆ, ದಿಸ್ ಇಸ್ ಆಲ್ಸೋ ರಾಂಗ್. ಕರೆಕ್ಟ್ ಒನ್ ಇಸ್ ದ ಬಿ ಆಪ್ಷನ್. ದೆನ್ ವಾಟ್ ಡಸ್ ಎ, ಬಿ ಆ್ಯಂಡ್ ಸಿ ರೆಪ್ರೆಸೆಂಟ್ ಇನ್ ದ ಗಿವನ್ ಫಿಗರ್ ಆಫ್ ಅ ಕ್ರೋಮೋಸೋಮ್? ಸೊ ಕ್ರೋಮೋಸೋಮ್ಸ್ ಪ್ರೆಸೆಂಟ್ ವಿತ್ ಇನ್ ದ ನ್ಯೂಕ್ಲಿಯಸ್, ಸೆಲ್ಲಿನ ನ್ಯೂಕ್ಲಿಯಸ್ ಒಳಭಾಗದಲ್ಲಿ ಕ್ರೋಮೋಸೋಮ್ಸ್, ಯುಕ್ಯಾರೋಟಿಕ್ ಸೆಲ್ಸಲ್ಲಿ ಕ್ರೋಮೋಸೋಮ್ಸ್, ನ್ಯೂಕ್ಲಿಯಸ್ ವಿತ್ ಇನ್ ದ ನ್ಯೂಕ್ಲಿಯಸ್ ದೀಸ್ ಕ್ರೋಮೋಸೋಮ್ಸ್ ಆರ್ ಪ್ರೆಸೆಂಟ್. ಇಲ್ಲಿ ಕ್ರೋಮೋಸೋಮ್ಸಲ್ಲಿ ಎ ಬಿ ಸಿ ಲೇಬಲ್ಸನ್ನು ಕರೆಕ್ಟಾಗಿ ಐಡೆಂಟಿಫೈ ಮಾಡಿ ಇಲ್ಲಿ ಕೊಟ್ಟಿರೋ ಆಪ್ಷನಲ್ಲಿ ಅಂತ ಹೇಳಿದ್ದಾರೆ. ಸೊ ಎ ಇಸ್ ದ ಸೆಂಟ್ರೋಮಿಯರ್, ಸೆಂಟ್ರೋಮಿಯರ್ ದಿಸ್ ಇಸ್ ಆಲ್ಸೋ ಕಾಲ್ಡ್ ಆಸ್ ಕೈನೆಟೋಕೋರ್. ಸೊ ದೆನ್ ದಿಸ್ ಎಗೆ ಸೆಂಟ್ರೋಮಿಯರ್ ಮ್ಯಾಚ್ ಆಗುತ್ತೆ. ಆ್ಯಂಡ್ ಬಿ, ದಿಸ್ ಇಸ್ ಅ ಸ್ಯಾಟಲೈಟ್. ಆ್ಯಂಡ್ ಸಿಗೆ ಸೆಕೆಂಡರಿ ಕಾನ್ಸ್ಟ್ರಿಕ್ಷನ್ ಅಂತೇಳಿ ಹೇಳ್ತೀವಿ. ಸೊ ಕರೆಕ್ಟಾಗಿ ಮ್ಯಾಚ್ ಆಗಿರುವಂಥದ್ದು ಸಿ ಆಪ್ಷನ್. ಎ ರಾಂಗ್ ಆಗುತ್ತೆ ಯಾಕೆ ಅಂತ ಅಂದರೆ ಸೆಂಟ್ರಿಯೋಲ್, ಎ ಸೆಂಟ್ರಿಯೋಲಲ್ಲಿ ಇದ್ರೂ, ಬಿ ಸ್ಯಾಟಲೈಟ್ ಆದರೂ ಕೂಡ, ಸಿ ಅಲ್ಲಿ ಪ್ರೈಮರಿ ಕಾನ್ಸ್ಟ್ರಿಕ್ಷನ್ ಕೊಟ್ಟಿದ್ದಾರೆ. ಪ್ರೈಮರಿ ಕಾನ್ಸ್ಟ್ರಿಕ್ಷನ್ ಇಸ್ ದ ಏರಿಯಾ ವೇರ್ ದ ಸೆಂಟ್ರೋಮಿಯರ್ ಇಸ್ ಪ್ರೆಸೆಂಟ್. ಸೊ ಹಾಗಾಗಿ ಇದು ರಾಂಗ್ ಆಗುತ್ತೆ. ಆ್ಯಂಡ್ ಬಿ ಆಪ್ಷನ್ ಕೂಡ, ಸಾರಿ, ಎ ಅಲ್ಲಿ ಸೆಂಟ್ರಿಯೋಲ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ರಾಂಗ್, ಸೆಂಟ್ರಿಯೋಲ್ ಇರೋದಿಲ್ಲ, ಸೆಂಟ್ರೋಮಿಯರ್ ಇರುತ್ತೆ ಕ್ರೋಮೋಸೋಮಲ್ಲಿ, ಇದು ರಾಂಗ್ ಆಗುತ್ತೆ. ಆ್ಯಂಡ್ ಬಿ ಆಪ್ಷನ್ ನೋಡಿ, ಸೆಂಟ್ರಿಯೋಲ್ ಸ್ಯಾಟಲೈಟ್ ಸೆಕೆಂಡರಿ ಕಾನ್ಸ್ಟ್ರಿಕ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ಸ್ಯಾಟಲೈಟು ಸೆಕೆಂಡರಿ ಕಾನ್ಸ್ಟ್ರಿಕ್ಷನ್ ಕರೆಕ್ಟಾಗಿ ಮ್ಯಾಚ್ ಆದರೂ ಕೂಡ ಏನು ಕೊಟ್ಟಿದ್ದಾರೆ, ಸೆಂಟ್ರಿಯೋಲ್ ಕೊಟ್ಟಿರೋದ್ರಿಂದ ದಿಸ್ ಆನ್ಸರ್ ಈಸ್ ಆಲ್ಸೋ ರಾಂಗ್. ದೆನ್ ಸಿ ಕರೆಕ್ಟ್ಲಿ ಮ್ಯಾಚರ್ ಒನ್. ಡಿ ಕೂಡ ರಾಂಗ್ ಆಗುತ್ತೆ ಯಾಕೆ ಅಂತ ಅಂದರೆ, ಸೆಂಟ್ರೋಮಿಯರ್ ಸ್ಯಾಟಲೈಟ್ ಎರಡೂ ಕರೆಕ್ಟಾಗಿ ಮ್ಯಾಚ್ ಆಗಿದೆ, ಬಟ್ ಪ್ರೈಮರಿ ಕಾನ್ಸ್ಟ್ರಿಕ್ಷನ್ ಅಂತ ಕೊಟ್ಟಿದ್ದಾರೆ ಸಿಯಲ್ಲಿ, ಬಟ್ ಸಿ ಈಸ್ ಅ ಸೆಕೆಂಡರಿ ಕಾನ್ಸ್ಟ್ರಿಕ್ಷನ್. ಸೊ ಹಾಗಾಗಿ ದಿಸ್ ಈಸ್ ದ ರಾಂಗ್ ಆನ್ಸರ್. ಕರೆಕ್ಟ್ ಆನ್ಸರ್ ಈಸ್ ದ ಸಿ, ಸಿ ಈಸ್ ದ ಕರೆಕ್ಟ್ ಆನ್ಸರ್. ನೆಕ್ಸ್ಟ್ ಕ್ವೆಶನ್, ಇಫ್ ದ ಸೆಂಟ್ರೋಮಿಯರ್ ಈಸ್ ಸಿಚುಯೇಟೆಡ್ ಕ್ಲೋಸ್ ಟು ದ ಎಂಡ್ ಆಫ್ ಅ ಕ್ರೋಮೋಸೋಮ್, ಇಟ್ ಈಸ್ ಕಾಲ್ಡ್ ಆಸ್. ಸೊ ಬೇಸ್ಡ್ ಆನ್ ದ ಪೊಸಿಷನ್ ಆಫ್ ದ ಸೆಂಟ್ರೋಮಿಯರ್ ಇನ್ ದ ಕ್ರೋಮೋಸೋಮ್, ದೇ ಆರ್ ಕ್ಲಾಸಿಫೈಡ್ ಇನ್ ಟು ಫೋರ್ ಟೈಪ್ಸ್. ಯಾವುದ್ಯಾವುದು? ಮೆಟಾಸೆಂಟ್ರಿಕ್, ಸಬ್ಮೆಟಾಸೆಂಟ್ರಿಕ್, ಆಕ್ರೋಸೆಂಟ್ರಿಕ್, ಟೀಲೋಸೆಂಟ್ರಿಕ್ ಅನ್ನೋ ಫೋರ್ ಟೈಪ್ಸ್ ಇದೆ. ಮೆಟಾಸೆಂಟ್ರಿಕಲ್ಲಿ ಏನಾಗಿರುತ್ತೆ, ದ ಸೆಂಟ್ರೋಮಿಯರ್ ಲೈ ಎಕ್ಸಾಕ್ಟ್ಲಿ ಎಟ್ ದ ಸೆಂಟರ್, ಸೆಂಟರಲ್ಲಿ ಇರುತ್ತೆ. ಸೊ ಕ್ರೊಮ್ಯಾಟಿಡ್ಸಿನ ಆರ್ಮ್ಸ್, ಎರಡೂ ಆರ್ಮು ಕೂಡ ಈಕ್ವಲ್ ಇನ್ ಸೈಜ್. ಸೊ ದೆನ್ ಅದನ್ನು ಮೆಟಾಸೆಂಟ್ರಿಕ್ ಅಂತಾರೆ. ಸೊ ಹಾಗಾಗಿ ಇದು ರಾಂಗ್ ಆಪ್ಷನ್ ಆಗುತ್ತೆ. ಇಲ್ಲೇನು ಕೇಳಿರೋದು, ಸೆಂಟ್ರೋಮಿಯರ್ ಸಿಚುಯೇಟೆಡ್ ಕ್ಲೋಸ್ ಟು ದ ಎಂಡ್ ಆಫ್ ಅ ಕ್ರೋಮೋಸೋಮ್ ಅಂತ ಕೇಳಿದ್ದಾರೆ. ಇಲ್ಲಿ ಸೆಂಟರಲ್ಲಿ ಇರುತ್ತೆ, ಮೆಟಾಸೆಂಟ್ರಿಕಲ್ಲಿ ಎಕ್ಸಾಕ್ಟ್ಲಿ ಇರುತ್ತೆ ಸೆಂಟರ್, ಹಾಗಾಗಿ ದಿಸ್ ಈಸ್ ರಾಂಗ್. ಆ್ಯಂಡ್ ಸಬ್ ಮೆಟಾಸೆಂಟ್ರಿಕ್ ನೋಡಿ, ಈ ಡಯಾಗ್ರಾಮಲ್ಲಿ ದಿಸ್ ಇಸ್ ಸ್ಲೈಟ್ಲಿ ಅವೇ ಫ್ರಮ್ ದ ಸೆಂಟರ್, ಸೆಂಟರ್ಗಿಂತ ಸ್ವಲ್ಪ ದೂರದಲ್ಲಿ ಇದೆ. ಸೊ ಹಾಗಾಗಿ ಒಂದು ಲಾಂಗ್ ಆರ್ಮ್ ಇರುತ್ತೆ, ಒಂದು ಶಾರ್ಟ್ ಆರ್ಮ್ ಇರುತ್ತೆ. ಸೊ ಇದು ಕೂಡ ರಾಂಗ್ ಆಗಿದೆ. ಇನ್ನು ಸಿ ಆಪ್ಷನ್, ಇಲ್ಲೇನಾಗಿದೆ, ಸೆಂಟ್ರೋಮಿಯರ್ ಸಿಚುಯೇಟೆಡ್ ಕ್ಲೋಸ್ ಟು ದ ಎಂಡ್ ಆಫ್ ಅ ಕ್ರೋಮೋಸೋಮ್, ಸೆಂಟ್ರೋಮಿಯರು ಏನಾಗಿದೆ, ಕ್ರೋಮೋಸೋಮಿನ ಎಂಡ್ ಹತ್ರ ಇದೆ, ಕಂಪ್ಲೀಟ್ಲಿ ನಿಯರ್ ಟು ದ ಎಂಡ್. ಸೊ ಹಾಗಾಗಿ ಒನ್ ಇಸ್ ದ ಲಾಂಗರ್ ಆರ್ಮ್ ಆ್ಯಂಡ್ ಅಂದರ್ ಒನ್ ಇಸ್ ದ ವೆರಿ ಶಾರ್ಟರ್ ಆರ್ಮ್. ಸೊ ದಿಸ್ ಇಸ್ ದ ಆಕ್ರೋಸೆಂಟ್ರಿಕ್. ಸೊ ದ ಕರೆಕ್ಟ್ ಆನ್ಸರ್ ಇಸ್ ಸಿ, ಆಕ್ರೋಸೆಂಟ್ರಿಕ್. ಇನ್ನು ಡಿ ಸಿ ಟೀಲೋಸೆಂಟ್ರಿಕ್ ಕೂಡ ರಾಂಗ್ ಆಗುತ್ತೆ. ಯಾಕೆ ಅಂದರೆ ದಿಸ್ ಇಸ್ ದ ಟೀಲೋಸೆಂಟ್ರಿಕ್, ಹಿಯರ್ ದ ಸೆಂಟ್ರೋಮಿಯರ್ ಸಿಚುಯೇಟೆಡ್ ಎಟ್ ದ ಎಕ್ಸಾಕ್ಟ್ ಟರ್ಮಿನಲ್ ಆಫ್ ದ ಕ್ರೋಮೋಸೋಮ್, ಕ್ರೋಮೋಸೋಮಿನ ಟರ್ಮಿನಲ್ಲಲ್ಲಿ ಇರುತ್ತೆ. ಸೊ ಓನ್ಲಿ ಲಾಂಗ್ ಆರ್ಮ್ ಈಸ್ ಪ್ರೆಸೆಂಟ್, ದೆರ್ ಇಸ್ ನೋ ಶಾರ್ಟ್ ಆರ್ಮ್. ಸೊ
Correct answer is C, acrocentric, in that the centromere present at the near to the end, so close to the end, hagagi C option is the correct one.